ಹೆಲೋ ಸ್ಟೂಡೆಂಟ್ಸ್, ಲಾ ಎಕ್ಸಲೆನ್ಸ್ ಪ್ರಸ್ತುತಪಡಿಸುತ್ತಿರುವ ದಿ ಹಿಂದೂ ಕನ್ನಡ ಸುದ್ದಿ ವಿಶ್ಲೇಷಣೆಗೆ ನಿಮಗೆ ಸ್ವಾಗತ. ಇವತ್ತಿನ ನಮ್ಮ ಮೊದಲನೇ ಸುದ್ದಿ ಮತ್ತು ಇಡೀ ಪೇಪರನ್ನು ಆವರಿಸಿಕೊಂಡಿರುವಂಥ ಸುದ್ದಿ ಬಂದು ಚುನಾವಣೆಯ ಫಲಿತಾಂಶ. ಇದೇ ನೆಪದಲ್ಲಿ ನಾವು ಪ್ರಿಲಿಮ್ಸ್ ಪರ್ಸ್ಪೆಕ್ಟಿವಲ್ಲಿ ಈ ಒಂದು ಚುನಾವಣಾ ಫಲಿತಾಂಶದಿಂದ ಏನೇನು ನಾವು ಕಲ್ತ್ಕೊಳ್ಬಹುದು ಅನ್ನೋದನ್ನು ನೋಡಿಬಿಡೋಣ. ಮೊದಲನೆಯದಾಗಿ ಈ ಒಂದು ಎಲೆಕ್ಷನ್ ನಡೆದಿರೋದು 542 ಸೀಟ್ಸ್ಗೆ, ಅಂದರೆ 542 ಸೀಟ್ಗಳಿಗೆ ನಡೆದಿದೆ. ಅದರಲ್ಲಿ ಮೆಜಾರಿಟಿಯನ್ನು ಪಡೆದಿರುವಂಥ ಪಾರ್ಟಿಯ ವೋಟ್ ಶೇರ್ ಬಂದು 37.5% ಆಗಿದೆ. ಅಂದರೆ 37.5% ವೋಟರ್ಸು ಇವತ್ತಿನ ನಮ್ಮ ಲೋಕಸಭೆಯಲ್ಲಿ ಮೆಜಾರಿಟಿ ಪಾರ್ಟಿ ಏನಿದೆ ಅದನ್ನು ಚೂಸ್ ಮಾಡ್ಕೊಂಡಿದ್ದಾರೆ ಅಂತ. ಇದನ್ನು ನಾವು ಮೈನ್ಸಲ್ಲಿ ಯೂಸ್ ಮಾಡಬಹುದು. ನಂತರ ನಾವು ಪ್ರಿಲಿಮ್ಸ್ಗೆ ಬಂದಿದ್ದೆ ಆದರೆ ಮೊದಲನೆಯದಾಗಿ ಪಾರ್ಲಿಮೆಂಟ್ ಅಥವಾ ಸಂಸತ್ತು ಅಂದರೆ ಏನು. ನಮ್ಮ ಸಂವಿಧಾನ ಹೇಳುತ್ತೆ ಸಂಸತ್ತು ಅಂತಂದರೆ ರಾಜ್ಯಸಭಾ, ಲೋಕಸಭಾ ಮತ್ತು ಪ್ರೆಸಿಡೆಂಟ್ ಈ ಮೂವರನ್ನು ಒಳಗೊಂಡಿದ್ದಾಗಿದೆ. ಈ ಪಾರ್ಲಿಯಮೆಂಟ್ ಅನ್ನೋದು ನಮ್ಮ ಶಾಸಕಾಂಗ ಆಗಿದೆ ಸೆಂಟರಲ್ಲಿ. ಈ ರಾಜ್ಯಸಭಾ ಮತ್ತು ಲೋಕಸಭಾ ಅನ್ನೋ ಹೆಸರುಗಳೇನಿದ್ದಾವೆ ಅವು ನಾವು 1954 ತಕ್ಕೊಂಡಿದ್ದು. ಅದಕ್ಕಿಂತ ಮುಂಚೆ ಇದಕ್ಕೆ ನಾವು ಹೌಸ್ ಆಫ್ ಪೀಪಲ್ ಅಂತ ಕರಿತಿದ್ವಿ ಲೋಕಸಭೆಗೆ, ಕೌನ್ಸಿಲ್ ಆಫ್ ಸ್ಟೇಟ್ಸ್ ಅಂತ ಕರಿತಿದ್ವಿ ರಾಜ್ಯಸಭೆಗೆ. ಆದರೆ ಈಗ ನಮ್ಮ ಕಾನ್ಸ್ಟಿಟ್ಯೂಷನಲ್ಲೂ ಇರೋದು ರಾಜ್ಯಸಭಾ ಮತ್ತು ಲೋಕಸಭಾ ಅನ್ನೋ ಹೆಸರುಗಳು. ಇದಾದ ಮೇಲೆ ಲೋಕಸಭಾ ಏನಿದೆ ಅದನ್ನು ನಾವು ಲೋಯರ್ ಹೌಸ್ ಅಂತ ಕರಿತೀವಿ, ಅಂದರೆ ಕೆಳಮನೆ ಅಂತ ಕರಿತೀವಿ. ಅದರ ಜೊತೆಗೆ ಫಸ್ಟ್ ಚೇಂಬರ್ ಅಂತಲೂ ಕರಿತೀವಿ. ಅದಾದಮೇಲೆ ಜನತಾ ಸದನ ಅಥವಾ ಪಾಪ್ಯುಲರ್ ಹೌಸ್ ಅಂತಲೂ ಕರಿತೀವಿ. ಈಗ ನಡೆದಿದ್ದಂಥ ಎಲೆಕ್ಷನ್ ಕೂಡ ಈ ಲೋಕಸಭೆಗೇ ಆಗಿತ್ತು. ಈ ಲೋಕಸಭೆಯಲ್ಲಿ ಕಾನ್ಸ್ಟಿಟ್ಯೂಷನ್ ಎಷ್ಟು ಸೀಟ್ಗಳನ್ನ ಕೊಡುತ್ತೆ ಅಂದರೆ 552 ಸೀಟ್ಗಳನ್ನ ಕೊಡುತ್ತೆ. ಅದರಲ್ಲಿ 530 ಸೀಟ್ಗಳು ಬಂದು ಸ್ಟೇಟ್ಸಿಂದ ಎಲೆಕ್ಟ್ ಆಗಿ ಬರಬೇಕಾಗಿದೆ. ಅದಾದಮೇಲೆ 20 ಸೀಟ್ಗಳು ಯು ಟಿಗಳನ್ನು, ಅಂದರೆ ಯೂನಿಯನ್ ಟೆರಿಟರಿಗಳೇನಿದ್ದಾವೆ ಅವುಗಳನ್ನು ರೆಪ್ರೆಸೆಂಟ್ ಮಾಡಬೇಕಾಗಿದೆ. ಅದ್ರ ಜೊತೆಗೆ ಇಬ್ಬರು ಇರ್ತಾರೆ, ಅವರು ಆಂಗ್ಲೋ ಇಂಡಿಯನ್ಸು, ಅವ್ರನ್ನ ಪ್ರೆಸಿಡೆಂಟ್ ಅವರು ನಾಮಿನೇಟ್ ಮಾಡ್ತಾರೆ. ಸೊ ಒಟ್ಟಾರೆಯಾಗಿ ನಮ್ಮ ಸಂವಿಧಾನ ಹೇಳುತ್ತೆ 552 ಸೀಟಿಗಿಂತ ಜಾಸ್ತಿ ಇರಬಾರ್ದು ಅಂತ. ಆದರೆ ಸದ್ಯಕ್ಕೆ ಇರೋದು ನಮ್ಮಲ್ಲಿ 545 ಸೀಟ್ಗಳು. ಅದರಲ್ಲಿ 530 ಸ್ಟೇಟ್ಸಿಂದ ಬರುತ್ತೆ, 13 ನಮಗೆ ಯೂನಿಯನ್ ಟೆರಿಟರೀಸಿಂದ ಬರುತ್ತೆ, ಇಬ್ಬರನ್ನ ಪ್ರೆಸಿಡೆಂಟ್ ಅವರು ನಾಮಿನೇಟ್ ಮಾಡ್ತಾರೆ ಆಂಗ್ಲೋ ಇಂಡಿಯನ್ಸ್ ಅಂತ. ಇದಾದ ಮೇಲೆ ಈ 545 ಜನಗಳನ್ನ ಯಾವ ರೀತಿ ನಾವು ಆಯ್ಕೆ ಮಾಡ್ತೀವಿ ಅನ್ನೋದಕ್ಕೆ ನಮ್ಮ ಸಂವಿಧಾನ ಏನು ಹೇಳುತ್ತೆ ಅಂತಂದರೆ, 530 ಜನ ಯಾರ್ಯಾರು ನಮ್ಮ ರಾಜ್ಯದಿಂದ ಬರ್ತಾರೆ ಅವರೆಲ್ಲರನ್ನೂ ಡೈರೆಕ್ಟ್ ಎಲೆಕ್ಷನಿಂದ ಆಯ್ಕೆ ಮಾಡಬೇಕು ಅಂತ ಹೇಳುತ್ತೆ. ಆಮೇಲೆ 20 ಜನ ಯಾರು ಯೂನಿಯನ್ ಟೆರಿಟರೀಸಿಂದ ರೆಪ್ರೆಸೆಂಟ್ ಮಾಡಲಿಕ್ಕೆ ಅಂತ ಬರ್ತಾರೆ ಅವರನ್ನು ಯಾವ ರೀತಿ ಆಯ್ಕೆ ಮಾಡಬೇಕು ಅಂತ ಪಾರ್ಲಿಯಮೆಂಟೇ ಡಿಸೈಡ್ ಮಾಡಲಿ ಅಂತ ಸಂವಿಧಾನ ಹೇಳುತ್ತೆ. ಆದ್ದರಿಂದ ಪಾರ್ಲಿಯಮೆಂಟು ಒಂದು ಲಾ ಅನ್ನು ತರುತ್ತೆ, ಆ ಶಾಸನದ ಪ್ರಕಾರ ಈ 20 ಜನನೂ ಕೂಡ ಡೈರೆಕ್ಟ್ ಎಲೆಕ್ಷನಿಂದನೇ ನಾವು ಆಯ್ಕೆ ಮಾಡ್ತೀವಿ. ಆದ್ದರಿಂದ ಒಟ್ಟಾರೆಯಾಗಿ ಈ 550 ಜನ ಏನಿದ್ದಾರೆ ಅವರೆಲ್ಲರನ್ನು ಡೈರೆಕ್ಟ್ ಎಲೆಕ್ಷನಿಂದನೇ ಪ್ರೆಸೆಂಟ್ಲಿ ನಾವು ಆಯ್ಕೆ ಮಾಡ್ತಾ ಇದ್ದೀವಿ. ಅದಾದಮೇಲೆ ಯಾರ್ಯಾರು ವೋಟ್ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಬಂದಿದ್ದಾರೆ. 1952 1988 ನಾವು ಯಾರ್ಯಾರು 21 ವರ್ಷದ ಮೇಲಿದ್ದಂಥ ಭಾರತೀಯರಿದ್ವಿ ಅವರೆಲ್ಲರೂ ವೋಟ್ ಮಾಡ್ತಾಯಿದ್ರು. ಆದರೆ 61 ಸಂವಿಧಾನ ತಿದ್ದುಪಡಿಯ ಪ್ರಕಾರ 18 ವರ್ಷದ ಮೇಲಿರೋರೆಲ್ಲರೂ ಇವಾಗ ವೋಟ್ ಮಾಡಬಹುದಾಗಿದೆ. ಇದನ್ನು ನಾವು ಎಲೆಕ್ಷನ್ ಕಮಿಷನಲ್ಲಿ ಕೆಲವೊಂದು ಇಶ್ಯೂಗಳನ್ನು ಡಿಸ್ಕಸ್ ಮಾಡಬೇಕಾದ್ರೆ ಕೂಡ ನಾವು ಈ 61 ಸಂವಿಧಾನ ತಿದ್ದುಪಡಿಯ ಬಗ್ಗೆ ಡಿಸ್ಕಸ್ ಮಾಡಿದ್ವಿ. ಅದಾದಮೇಲೆ ಕೆಲವೊಂದು ಪ್ರಿಲಿಮ್ಸ್ ಪರ್ಸ್ಪೆಕ್ಟಿವಲ್ಲಿ ನೋಡೋದಾದರೆ ನಂಬರ್ಸ್ನ ನಾವು ನೆನ್ಪಿಟ್ಕೊಳ್ಳೋದಾದರೆ, ಈ 530 ಸೀಟ್ಗಳು ಏನು ಸ್ಟೇಟ್ಸಿಂದ ಬರ್ತವೆ ಆ ಸ್ಟೇಟ್ಸ್ಗಳಲ್ಲಿ ಹೈಯೆಸ್ಟ್ ನಂಬರ್ ಆಫ್ ಸೀಟ್ಸ್ ಯಾರಿಗಿದೆ ಅಂತಂದರೆ ಉತ್ತರ ಪ್ರದೇಶ್ಗಿದೆ. ಉತ್ತರ ಪ್ರದೇಶದ 1 80 ಸೀಟ್ಗಳು ಬರ್ತವೆ ಲೋಕಸಭೆಗೆ. ಅದಾದಮೇಲೆ ಸೆಕೆಂಡ್ ಹೈಯೆಸ್ಟ್ ಬಂದು ಮಹಾರಾಷ್ಟ್ರ, ಅದು 48. ಆಮೇಲೆ ವೆಸ್ಟ್ ಬೆಂಗಾಲ್, ಅದು 42 ಸೀಟ್ಗಳು. ಈ ಮೂರು ಫಸ್ಟ್ ಏನು ಮೂರುಗಳಿದ್ದಾವೆ ಈ ಮೂರನ್ನು ನೀವು ನೆನ್ಪಿಟ್ಕೊಂಡ್ರೆ ಪ್ರಿಲಿಮ್ಸಲ್ಲಿ ಆಗಾಗ್ಗೆ ಹೆಲ್ಪ್ ಆಗುತ್ತೆ ನಿಮಗೆ. ಅದಾದಮೇಲೆ ಮೇಘಾಲಯ, ನಾಗಾಲ್ಯಾಂಡ್, ಸಿಕ್ಕಿಂ ಈ ಮೂರು ಸ್ಟೇಟಿಂದ ಕೇವಲ ಒಬ್ಬೊಬ್ಬ ಎಂ ಪಿಗಳು ಬರ್ತಾರೆ ಲೋಕಸಭೆಗೆ. ಇದಾದಮೇಲೆ ಯೂನಿಯನ್ ಟೆರಿಟರೀಸ್ಗೆ ಬರೋದಾದರೆ ಡೆಲ್ಲಿ 1 ಮಾತ್ರ 7 ಸೀಟ್ಗಳಿದ್ದಾವೆ. ಉಳಿದಿದ್ದ ಎಲ್ಲ ಯೂನಿಯನ್ ಟೆರಿಟರೀಸ್ ಏನಿದ್ದಾವೆ ಆ ಎಲ್ಲದರಿಂದನೂ ಒಂದೊಂದು ಸೀಟ್ ಮಾತ್ರ ಬರುತ್ತೆ. ಒಟ್ಟಾರೆಯಾಗಿ ಸದ್ಯಕ್ಕೆ 13 ಸೀಟ್ಗಳಿದ್ದಾವೆ. ಅದಾದಮೇಲೆ ಯಾವ ಮೆಥಡ್ ಆಫ್ ಎಲೆಕ್ಷನ್ನ ನಾವು ಯೂಸ್ ಮಾಡಿದ್ದೀವಿ, ಅಂದರೆ ಯಾವ ವಿಧಾನದಿಂದ ನಾವು ಈ ಒಂದು ಎಂ ಪಿಗಳನ್ನು ಅಥವಾ ಎಮ್ ಎಲ್ ಎಗಳನ್ನು ನಾವು ಸೆಲೆಕ್ಟ್ ಮಾಡ್ತೀವಿ ಅನ್ನೋದಾದರೆ, ಕಾನ್ಸ್ಟಿಟ್ಯೂಷನ್ ಹೇಳುತ್ತೆ ಫಸ್ಟ್ ಪಾಸ್ ದ ಪೋಸ್ಟ್ ಸಿಸ್ಟಮ್ನ ಯೂಸ್ ಮಾಡಬೇಕು ಅಂತ. ಈ ಸಿಸ್ಟಮ್ ಪ್ರಕಾರ ಸಿಂಪಲ್ ಮೆಜಾರಿಟಿ ಯಾರಿಗಿರುತ್ತೆ ಅವರು ಆ ಎಲೆಕ್ಷನ್ನ ವಿನ್ ಆದರು ಅಂತ ಅರ್ಥ.
ಅಂದರೆ ನಾವು ಈ ಒಂದು ಸಿಸ್ಟಮ್ನ ಲೋಕಸಭೆಗೆ ಯಾಕೆ ಯೂಸ್ ಮಾಡಿದ್ವಿ ಅಂತ ಕ್ವೆಶನ್ ಬರುತ್ತೆ. ಯಾಕೆಂದರೆ ರಾಜ್ಯಸಭೆಗಾಗಿರ್ಬೋದು, ಪ್ರೆಸಿಡೆಂಟ್ಗಾಗಿರ್ಬೋದು, ಇವರಿಗೆಲ್ಲರಿಗೂ ನಾವು ಪ್ರೊಪೋರ್ಷನಲ್ ರೆಪ್ರೆಸೆಂಟೇಷನ್ ಅನ್ನೋ ಒಂದು ಸಿಸ್ಟಮ್ನ ಯೂಸ್ ಮಾಡ್ತೀವಿ. ಅಂದರೆ ಎಷ್ಟು ಓಟ್ ಬಿದ್ದಿರುತ್ತೆ ಆ ಒಂದು ಪರ್ಸೆಂಟೇಜ್ ಪ್ರಕಾರ ಅಷ್ಟು ಎಂ ಪಿಗಳನ್ನು ಕೊಡಬೇಕು ಅನ್ನೋ ಸಿಸ್ಟಮು ಪ್ರೊಪೋರ್ಷನಲ್ ಸಿಸ್ಟಮ್, ಪ್ರೊಪೋರ್ಷನಲ್ ರೆಪ್ರೆಸೆಂಟೇಷನ್ ಸಿಸ್ಟಮಲ್ಲಿ ಇದೆ. ಅದು ರಾಜ್ಯಸಭೆಯಲ್ಲಿ ನಾವು ಯೂಸ್ ಮಾಡ್ತೀವಿ. ಆದರೆ ಇಲ್ಲಿ ಮಾತ್ರ ಎಷ್ಟು ಓಟ್ ಬಿದ್ದಿದೆ ಅನ್ನೋದ್ರ ಮೇಲೆ ಲೆಕ್ಕನೇ ಇಲ್ಲ. ಮೆಜಾರಿಟಿ ಯಾರಿಗೆ ಬಿದ್ದಿದೆ ಅವ್ರಿಗೆ ಮಾತ್ರನೇ ಎಂ ಪಿ ಸೀಟ್ ಬರುತ್ತೆ. ಇನ್ನೂ ಸಿಂಪಲ್ ಆಗಿ ನಾವು ಅರ್ಥ ಮಾಡ್ಕೊಳ್ಳೋದಾದ್ರೆ, ಎಕ್ಸಾಂಪಲ್ 1, 2, 3 ಅಂತ ಕ್ಯಾಂಡಿಡೇಟ್ಸ್ ನಿಂತಿದ್ದಾರೆ ಎಲೆಕ್ಷನ್ಗೆ. ಈ ಇಬ್ಬರಿಗೆ 2 ಮತ್ತು 3 ಕ್ಯಾಂಡಿಡೇಟ್ಸ್ಗೆ ಎಷ್ಟು ಓಟ್ಸ್ ಬಿದ್ದಿದ್ದಾವೆ ಅನ್ನೋದು ಲೆಕ್ಕಕ್ಕಿಲ್ಲ. ಇವರಿಬ್ಬರಿಗಿಂತ +1 ಏನಾದರೂ ಓಟ್ ಈ ಮೊದಲನೇವನಿಗೆ ಬಂದಿದ್ದೆ ಆದರೆ ಮೊದಲನೇವನು ಗೆಲ್ತಾನೆ. ಅಂತಂದರೆ ಈ 2 ಮತ್ತು 3 ಕ್ಯಾಂಡಿಡೇಟ್ಸ್ ಏನಿದ್ರು, ಅವರಿಗೆ ಏನು ಓಟ್ ಹಾಕಿದ್ರು ಮತದಾರರು, ಅವರ ಒಪಿನಿಯನ್ ಗತಿ ಏನು ಅಂತಂದರೆ ಆ ಮತದಾರರ ಒಂದು ಆಸ್ಪಿರೇಷನ್ಸ್ನ ಯಾರು ರೆಪ್ರೆಸೆಂಟ್ ಮಾಡ್ತಾರೆ. ಆದ್ದರಿಂದ ನಮಗೆ ಪ್ರೊಪೋರ್ಷನಲ್ ರೆಪ್ರೆಸೆಂಟೇಷನ್ ಸಿಸ್ಟಮು ಒಳಿತಾಗ್ತಾ ಇತ್ತಾ ಅಂತ ಕೆಲವೊಂದು ಆಲೋಚನೆಗಳು ಬರ್ತವೆ. ಆದರೂ ಕೂಡ ನಮ್ಮ ಕಾನ್ಸ್ಟಿಟ್ಯೂಷನಲ್ ಮೇಕರ್ಸು ಯಾಕೆ ಈ ಒಂದು ಫಸ್ಟ್ ಪಾಸ್ ದ ಪೋಸ್ಟ್ ಸಿಸ್ಟಮ್ನೇ ಚೂಸ್ ಮಾಡಿದ್ರು ಅನ್ನೋದಕ್ಕೆ ಕೆಲವೊಂದು ಕಾರಣಗಳನ್ನು ಅವರೇ ಹೇಳ್ತಾರೆ. ಏನು ಕಾರಣಗಳು ಅಂತಂದರೆ, ಈ ಫಸ್ಟ್ ಪಾಸ್ ದ ಪೋಸ್ಟ್ ಸಿಸ್ಟಮ್ ಅನ್ನೋದು ಈಸಿ ಟು ಅಂಡರ್ಸ್ಟ್ಯಾಂಡ್, ಯಾರಿಗಾದರೂ ಅರ್ಥ ಆಗುತ್ತೆ ಕಾಮನ್ ಮ್ಯಾನ್ಗೆ. ಇನ್ಫ್ಯಾಕ್ಟ್ ನಮ್ಮ ಇಂಡಿಪೆಂಡೆನ್ಸ್ ಬಂದಂಥ ಸಮಯ ಏನಿತ್ತು ಆ ಸಮಯದಲ್ಲಿ ಜನಗಳಲ್ಲಿ ಪೊಲಿಟಿಕಲ್ ಎಜುಕೇಷನ್ ಅನ್ನೋದು ಏನಿತ್ತು ಅದು ತುಂಬ ಕಡಿಮೆ ಇತ್ತು. ಅವರಿಗೆ ಪ್ರೊಪೋರ್ಷನಲ್ ರೆಪ್ರೆಸೆಂಟೇಷನ್ ಸಿಸ್ಟಮ್ನ ಹೋಗಿ ಎಕ್ಸ್ಪ್ಲೈನ್ ಮಾಡಿ ಅರ್ಥ ಮಾಡಿಸ್ಬೇಕಂದ್ರೆ ತುಂಬ ಕಷ್ಟ ಆಗ್ತಿತ್ತು. ಈ ಒಂದು ಫಸ್ಟ್ ಪಾಸ್ ದ ಪೋಸ್ಟ್ ಸಿಸ್ಟಮ್ ಅನ್ನೋದು ಆಲ್ರೆಡಿ ಬ್ರಿಟಿಷ್ ಟೈಮಿಂದನೂ ನಾವು ಇಂಪ್ಲಿಮೆಂಟ್ ಮಾಡ್ಕೊಂಡು ಬಂದಿದ್ವಿ. ಆದ್ದರಿಂದ ಜನಗಳಿಗೆ ಈಸಿಯಾಗಿ ಅರ್ಥ ಆಗ್ತಾ ಇತ್ತು. ಅದಾದಮೇಲೆ ಸ್ಟೆಬಿಲಿಟಿನ ತರುತ್ತೆ ಈ ಒಂದು ಸಿಸ್ಟಮ್. ಯಾಕೆ ಅಂತಂದರೆ ಪ್ರೊಪೋರ್ಷನಲ್ ರೆಪ್ರೆಸೆಂಟೇಷನ್ ಸಿಸ್ಟಮ್ ಏನಿದೆ ಆ ಸಿಸ್ಟಮಲ್ಲಿ ನಂಬರ್ ಆಫ್ ಪಾರ್ಟೀಸ್ ಬರ್ತವೆ. ಪ್ರತಿಯೊಂದು ಪಾರ್ಟಿನೂ ತನಗೆ ಬಿದ್ದಿರುವಂಥ ವೋಟ್ ಶೇರ್ಗೆ ಈಕ್ವಲ್ ಆಗಿ ಸೀಟ್ಸ್ನ ತಗೊಳ್ಳುತ್ತೆ. ಅಂದರೆ ಎಲ್ಲ ಸೀಟ್ಗಳು ಇಲ್ಲೆಲ್ಲ ಡೈವರ್ಸಿಫೈ ಆಗಿ ಹೋಗೋದ್ರಿಂದ ಮೆಜಾರಿಟಿ ಸೀಟ್ಸ್ ಅನ್ನೋರು ಬಂದು ಪಾರ್ಲಿಯಮೆಂಟಲ್ಲಿ ಗೌರ್ಮೆಂಟ್ ಫಾರ್ಮ್ ಮಾಡಲಿಕ್ಕೆ ಆಗೋದಿಲ್ಲ. ಆದ್ದರಿಂದ ಈ ಪಾರ್ಟಿಗಳ ಮಧ್ಯೆ ಕಚ್ಚಾಟ ಜಾಸ್ತಿಯಾಗಿ ಸ್ಟೆಬಿಲಿಟಿ ಅನ್ನೋದು ಹೋಗುತ್ತೆ. ಆ ಕಾರಣದಿಂದಾಗಿ ಪ್ರೊಪೋರ್ಷನಲ್ ರೆಪ್ರೆಸೆಂಟೇಷನ್ ಸಿಸ್ಟಮು ನಮ್ಮ ಇಂಡಿಯಾಗೆ ಆ ಸಮಯದಲ್ಲಿ 1947 ಏನು ಒಂದು ಟೈಮ್ ಇತ್ತು ಆ ಸಮಯದಲ್ಲಿ ಸೂಟಬಲ್ ಅಲ್ಲ ಅಂತ ಅವರಿಗೆ ಅನಿಸಿತ್ತು. ಆದ್ದರಿಂದ ಸ್ಟೆಬಿಲಿಟಿ ಅನ್ನೋ ಒಂದು ಕಾರಣವನ್ನು ಕೊಟ್ಟು ಈ ಸಿಸ್ಟಮ್ನ ಯೂಸ್ ಮಾಡಿದ್ರು. ಅದಾದಮೇಲೆ ಈ ಒಂದು ಫಸ್ಟ್ ಪಾಸ್ ದ ಪೋಸ್ಟ್ ಸಿಸ್ಟಮ್ ಏನಿದೆ ಅದು ಟೆರಿಟೋರಿಯಲ್ ರೆಪ್ರೆಸೆಂಟೇಷನ್ನ ಇನ್ಕ್ರೀಸ್ ಮಾಡುತ್ತೆ. ಯಾಕೆ ಅಂತಂದರೆ ಇದರಲ್ಲಿ ಒಂದು ಕಾನ್ಸ್ಟಿಟ್ಯೂಯೆನ್ಸಿಲಿ ಯಾವ ಲೀಡರ್ ನಿಂತ್ಕೊತಾನೆ ಅವನೇ ಆ ಕಾನ್ಸ್ಟಿಟ್ಯೂಯೆನ್ಸಿಲಿರೋ ಎಲ್ಲ ಜನಗಳ ಆಸ್ಪಿರೇಷನ್ನ ರೆಪ್ರೆಸೆಂಟ್ ಮಾಡ್ತಾನೆ ಅಂತ ಅರ್ಥ. ಅಂದರೆ ಇಲ್ಲಿ ಲೀಡರ್ಗೆ ಇಂಪಾರ್ಟೆನ್ಸ್ ಇದೆ. ಆ ಒಂದು 1947 ಟೈಮಲ್ಲಿ ಜನಗಳಿಗೆ ಪೊಲಿಟಿಕಲ್ ಪಾರ್ಟಿಗಳಾಗಿರ್ಬೋದು, ಪೊಲಿಟಿಕಲ್ ಎಜುಕೇಷನ್ ಆಗಿರ್ಬೋದು ಅದೆಲ್ಲ ಕಡಿಮೆ ಇದ್ದದ್ರಿಂದ ಅಲ್ಲಿರೋ ಒಬ್ಬ ಲೀಡರ್ ಮಾತ್ರನೇ ಅವರಿಗೆ ಗೊತ್ತಿತ್ತು, ಒಂದು ಪಾರ್ಟಿ ಅನ್ನೋದ್ರ ಬಗ್ಗೆ ಗೊತ್ತಿರಲಿಲ್ಲ. ಆದ್ದರಿಂದ ಫಸ್ಟ್ ಪಾಸ್ ದ ಪೋಸ್ಟ್ ಸಿಸ್ಟಮಲ್ಲಿ ಆ ಒಂದು ಲೋಕಲ್ ಲೀಡರ್ನ ಅವರು ಎಲೆಕ್ಟ್ ಮಾಡಿ ಕಳಿಸ್ಲಿಕ್ಕಾಗ್ತಿತ್ತು, ಅವರ ಒಂದು ಆಸ್ಪಿರೇಷನ್ನ ಲೋಕಸಭಾದಲ್ಲಿ ರೆಪ್ರೆಸೆಂಟ್ ಮಾಡಲಿಕ್ಕಾಗ್ತಿತ್ತು ಈ ಒಂದು ಸಿಸ್ಟಮಿಂದ ಅನ್ನೋ ಕಾರಣಕ್ಕೆ ಈ ಸಿಸ್ಟಮ್ನ ಯೂಸ್ ಮಾಡಿದ್ರು. ಅದಾದಮೇಲೆ ಬೈ ಎಲೆಕ್ಷನ್ ಅನ್ನೋದು ಏನು ಒಂದು ಫೆನಾಮಿನ ನಮ್ಮಲ್ಲಿ ನಡೆಯುತ್ತೆ, ಯಾವುದಾದ್ರೂ ಒಂದು ಎಂ ಪಿ ಡಿಸ್ಕ್ವಾಲಿಫೈ ಆದರೆ ಅಥವಾ ಅವನ ಒಂದು ಪೊಸಿಷನ್ ವೇಕೆಂಟ್ ಆದರೆ ಬೈ ಎಲೆಕ್ಷನ್ನ ನಡೆಸ್ತೀವಿ. ಈ ಒಂದು ಬೈ ಎಲೆಕ್ಷನ್ ಅನ್ನೋ ಒಂದು ಆಪ್ಷನ್ನು ನಮ್ಮ ಫಸ್ಟ್ ಪಾಸ್ ದ ಪೋಸ್ಟ್ ಸಿಸ್ಟಮಲ್ಲಿ ಮಾತ್ರನೇ ಸಿಗುತ್ತೆ, ಆದರೆ ನಮ್ಮ ಪ್ರೊಪೋರ್ಷನಲ್ ರೆಪ್ರೆಸೆಂಟೇಷನ್ ಸಿಸ್ಟಮಲ್ಲಿ ಸಿಗೋದಿಲ್ಲ. ಈ ಎಲ್ಲ ಕಾರಣಗಳಿಂದಾಗಿ ನಾವು ಈ ಮೆಥಡ್ ಆಫ್ ಎಲೆಕ್ಷನ್ನ ಯೂಸ್ ಮಾಡ್ಕೊಂಡ್ವಿ ಅಂತ ಹೇಳ್ತಾರೆ. ಈ ಕಾರಣಗಳು ನಮಗೆ ಮೇನ್ಸಲ್ಲಿ ಬರೀಲಿಕ್ಕೆ ಯೂಸ್ ಆಗುತ್ತೆ. ಇವಾಗ ಎಲೆಕ್ಷನ್ ಮಾಡಿ ನಾವು ಕಳಿಸಿದ್ವಿ ಲೋಕಸಭೆಗೆ, ಅದಾದ ಮೇಲೆ ಏನಾಗುತ್ತೆ ಅನ್ನೋದನ್ನು ನಾವು ನೋಡೋಣ. ನಮ್ಮ ಸಂವಿಧಾನದ ಪ್ರಕಾರ ಪಾರ್ಲಿಮೆಂಟರಿ ಫಾರ್ಮ್ ಆಫ್ ಗೌರ್ಮೆಂಟ್ ಈಗ ಫಾರ್ಮ್ ಆಗಬೇಕಾಗಿದೆ. ಅಂತಂದರೆ ಅಲ್ಲಿರುವಂಥ ಎಕ್ಸಿಕ್ಯೂಟಿವ್ ಅಥವಾ ಕಾರ್ಯಾಂಗ ಏನು ರಚನೆ ಆಗುತ್ತೆ ಆ ಕಾರ್ಯಾಂಗವು ಲೆಜಿಸ್ಲೇಚರ್ ಅಂತಂದರೆ ಏನು ಶಾಸಕಾಂಗ ಇದೆ ಅದಕ್ಕೆ ರೆಸ್ಪಾನ್ಸಿಬಲ್ ಆಗಿ ಇರುತ್ತೆ, ಅಂದರೆ ಜವಾಬ್ದಾರಿಯಾಗಿರುತ್ತೆ. ಲೆಜಿಸ್ಲೇಚರ್ ಯಾವ ಕ್ಷಣದಲ್ಲಿ ಬೇಕಾದರೂ ಕಾರ್ಯಾಂಗವನ್ನು ತೆಗೆದುಹಾಕ್ಬೋದು, ಅದಕ್ಕೆ ಏನಾದರೂ ಅದು ಸರಿಯಾಗಿ ಕೆಲಸ ಮಾಡ್ತಿಲ್ಲ ಅಂತ ಅನ್ಸಿದ್ರೆ ಅದಾದಮೇಲೆ ಹೊಸ ಕಾರ್ಯಾಂಗವನ್ನು ಇನ್ಸ್ಟಾಲ್ ಮಾಡಬಹುದು. ಈ ಒಂದು ರೆಸ್ಪಾನ್ಸಿಬಿಲಿಟಿ, ಕೋಆರ್ಡಿನೇಷನ್, ಕೋಆಪರೇಷನ್ ಏನಿದೆ ಇದನ್ನು ನಾವು ಪಾರ್ಲಿಮೆಂಟರಿ ಫಾರ್ಮ್ ಆಫ್ ಗೌರ್ಮೆಂಟ್ ಅಂತ ಕರಿತೀವಿ. ಇದಕ್ಕೆ ವಿರುದ್ಧವಾಗಿರೋದು ಯಾವುದು, ಪ್ರೆಸಿಡೆನ್ಷಿಯಲ್ ಫಾರ್ಮ್ ಆಫ್ ಗೌರ್ಮೆಂಟು. ಇದು ನಮಗೆ USAಯಲ್ಲಿ ಸಿಗುತ್ತೆ. ಈ ಪ್ರೆಸಿಡೆನ್ಷಿಯಲ್ ಫಾರ್ಮ್ ಆಫ್ ಗೌರ್ನಮೆಂಟ್ದು ಬೇಸಿಕ್ ಪ್ರಿನ್ಸಿಪಲ್ ಅಂತಂದರೆ ಸೆಪರೇಷನ್ ಆಫ್ ಪವರ್. ಸೆಪರೇಷನ್ ಆಫ್ ಪವರ್ ಅಂದರೆ ಯಾವುದೇ ಕಾರಣಕ್ಕೂ ಶಾಸಕಾಂಗ ಕಾರ್ಯಾಂಗದ ಕೆಲಸಗಳಲ್ಲಿ ಕೈ ಹಾಕೋದಿಲ್ಲ, ಕಾರ್ಯಾಂಗವೂ ಕೂಡ ಶಾಸಕಾಂಗದ ಕೆಲಸಗಳಲ್ಲಿ ಕೈ ಹಾಕೋದಿಲ್ಲ. ಇಲ್ಲಿ ನಮ್ಮ ಪಾರ್ಲಿಯಮೆಂಟರಿ ಫಾರ್ಮ್ ಆಫ್ ಗೌರ್ಮೆಂಟಲ್ಲಿ ಈ ಎರಡು ಕೋಆರ್ಡಿನೇಷನ್, ಕೋಆಪರೇಷನಲ್ಲಿ ಕೆಲಸ ಮಾಡಿದ್ರೆ, ಪ್ರೆಸಿಡೆನ್ಷಿಯಲ್ ಫಾರ್ಮ್ ಆಫ್ ಗೌರ್ಮೆಂಟಲ್ಲಿ ಇವರು ಸೆಪರೇಷನ್ ಆಫ್ ಪವರ್ ಅನ್ನೋ ಪ್ರಿನ್ಸಿಪಲಲ್ಲಿ ಕೆಲಸ ಮಾಡ್ತಾರೆ.
ನಮ್ಮ ನೆಕ್ಸ್ಟ್ ಆರ್ಟಿಕಲ್ ಅಲ್ಲಿ ಒಂದು ಸುದ್ದಿ ಏನಿದೆ ಅಂತಂದ್ರೆ, ಮೈತ್ರಿ ಸರ್ಕಾರ ಏನು ಕರ್ನಾಟಕದಲ್ಲಿ ನಡೀತಿದೆ, ಆ ಸರ್ಕಾರದಲ್ಲಿ ಇರುವಂತ ಕೆಲವೊಂದು MLAಗಳು ಬೇರೊಂದು ಪಕ್ಷಕ್ಕೆ ಪಕ್ಷಾಂತರ ಆಗೋ ಚಾನ್ಸಸ್ ಇದೆ ಅಂತ ಹೇಳ್ತಾರೆ. ಇದೇ ಒಂದು ಸಮಯದಲ್ಲಿ ನಾವು ಈ ಪಕ್ಷಾಂತರದ ಬಗ್ಗೆ ಅಂತಂದ್ರೆ ಪಾರ್ಟಿಗಳನ್ನ ಸ್ವಿಚ್ ಮಾಡೋದ್ರ ಬಗ್ಗೆ ನಮ್ಮ ಸಂವಿಧಾನ ಏನ್ ಹೇಳುತ್ತೆ, ಅದು ಸಂವಿಧಾನವೇ ಅಥವಾ ಸಂವಿಧಾನ ಬಾಹ್ಯವೇ ಅನ್ನೋದನ್ನ ಬಗ್ಗೆ ನಾವು ಯೋಚನೆ ಮಾಡೋಣ. ಮೊದಲನೆಯದಾಗಿ 1985 ವರೆಗೂ, ಅಂದರೆ ನಮ್ಮ ಕಾನ್ಸ್ಟಿಟ್ಯೂಷನ್ ಫಾರ್ಮ್ ಆದಾಗಿಂದ 1985 ವರೆಗೂ ಪಕ್ಷಾಂತರ ಅನ್ನೋದು ಅಲೋ ಮಾಡ್ತಾ ಇದ್ರು. ಅಂತಂದರೆ ಒಬ್ಬ MP ಅಥವಾ MLA ತಾನು ಎಲೆಕ್ಟ್ ಆಗಿ ಬಂದಂಥ ಪಕ್ಷದಿಂದ ಇನ್ನೊಂದು ಪಕ್ಷಕ್ಕೆ ಈಸಿಯಾಗಿ ಹೋಗ್ಬೋದಿತ್ತು ಮತ್ತು ವಾಪಸ್ಸು ಬರ್ಬೋದಿತ್ತು. ಈ ಕಾರಣದಿಂದಾಗಿ ಆ ಸಮಯದಲ್ಲಿ ಏನಾಗ್ತಿತ್ತು ಅಂದರೆ ಅಸ್ಥಿರತೆ ಅಥವಾ ಇನ್ಸ್ಟೆಬಿಲಿಟಿ ಜಾಸ್ತಿ ಆಗಿತ್ತು. ಯಾಕೆ ಅಂತಂದರೆ ಒಂದು ಪಾರ್ಟಿ ತನ್ನ ಮೆಜಾರಿಟಿ ಇದೆ ಅಂತೇಳ್ಬಿಟ್ಟು ಗೌರ್ಮೆಂಟ್ನ ಫಾರ್ಮ್ ಮಾಡ್ತಾ ಇತ್ತು. ಆ ಪಾರ್ಟಿಯೊಳಗಿದ್ದಂಥ MP ಅಥವಾ MLA ತನ್ನ ಒಂದು ಆಸ್ಪಿರೇಷನ್ಸ್ ಫುಲ್ಫಿಲ್ ಆಗಿಲ್ಲ ಅಂತ ಇನ್ನೊಂದು ಪಾರ್ಟಿಗೆ ಹೋಗೋದು ಮಾಡ್ತಾ ಇದ್ದ. ಇದರಿಂದಾಗಿ ರೂಲಿಂಗ್ ಗೌರ್ಮೆಂಟು ಯಾವಾಗಲೂ ಇನ್ಸೆಕ್ಯೂರಿಟಿ ಅಥವಾ ಇನ್ಸ್ಟೆಬಿಲಿಟಿಯಲ್ಲಿ ಇರ್ತಿತ್ತು. ಅದರ ಜೊತೆಗೆ ಹಾರ್ಸ್ ಟ್ರೇಡಿಂಗ್ ಅನ್ನೋ ಒಂದು ಅಪವಿತ್ರವಾದಂಥ ಕೆಲಸ ನಡೀತಾ ಇತ್ತು. ಹಾರ್ಸ್ ಟ್ರೇಡಿಂಗ್ ಅಂತಂದರೆ MP ಅಥವಾ MLA ದುಡ್ಡು ಅಥವಾ ಆಸೆ ಆಮಿಷಗಳಿಗೆ ಕಟ್ಟು ಬಿದ್ದು ತಾನು ಪಕ್ಷಾಂತರವನ್ನು ಮಾಡಿಕೊಳ್ಳೋದು, ಇದು ಹಾರ್ಸ್ ಟ್ರೇಡಿಂಗ್ ಅನ್ನೋ ಒಂದು ಫೆನಾಮಿನ ನಡೀತಾ ಇದ್ದಿದ್ದರಿಂದ ನಮ್ಮ ರಾಜಕೀಯ ಮೌಲ್ಯಗಳು ಏನಿದ್ವು, ಪೊಲಿಟಿಕಲ್ ವ್ಯಾಲ್ಯೂಸ್ ಅನ್ನೋವು, ಅವು ಅವನತಿ ಕಡೆಗೆ ನಡೀತಾ ಇದ್ವು. ಜನಗಳ ನಂಬಿಕೆ ಏನಿತ್ತು ಪೊಲಿಟಿಕಲ್ ಪಾರ್ಟೀಸ್ ಮೇಲಾಗಿರ್ಬೋದು, MP MLAಗಳ ಮೇಲಾಗಿರ್ಬೋದು, ಅದು ಕಡಿಮೆ ಆಗ್ತಾ ಬಂತು. ಆದ್ದರಿಂದ 1985 ಒಂದು ಲಾನ ತಗೊಂಡು ಬಂದರು, ಅದು ಕಾನ್ಸ್ಟಿಟ್ಯೂಷನಲ್ ಅಮೆಂಡ್ಮೆಂಟ್ ಆ್ಯಕ್ಟ್ ಅಂತಂದರೆ ಸಂವಿಧಾನ ತಿದ್ದುಪಡಿ ಕಾಯ್ದೆಯನ್ನು ತಗೊಂಡು ಬಂದರು, ಅದು 52nd ಕಾನ್ಸ್ಟಿಟ್ಯೂಷನಲ್ ಅಮೆಂಡ್ಮೆಂಟ್ ಆ್ಯಕ್ಟ್. ಇದು ಏನು ಕೊಡುತ್ತೆ ಅಂತಂದರೆ 10th ಶೆಡ್ಯೂಲನ್ನು ಕೊಡುತ್ತೆ. ಈ ಶೆಡ್ಯೂಲ್ ಒಳಗಡೆ ಏನಿದೆ ಅಂದರೆ ಪಕ್ಷಾಂತರ ನಿಷೇಧ ಕಾನೂನು ಅಂತಂದರೆ ಆ್ಯಂಟಿ ಡಿಫೆಕ್ಷನ್ ಲಾ ಇದೆ. ಈ ಆ್ಯಂಟಿ ಡಿಫೆಕ್ಷನ್ ಲಾ ಏನು ಹೇಳುತ್ತೆ ಅಂತಂದರೆ ಈ ಪಕ್ಷಾಂತರವನ್ನು ಮಾಡಿದ್ದೇ ಆದರೆ ಆ MP ಅಥವಾ MLAಯನ್ನು ಡಿಸ್ಕ್ವಾಲಿಫೈ ಮಾಡಲಾಗುತ್ತೆ ಅಂತ ಹೇಳ್ತಾರೆ. ಈ ಡಿಸ್ಕ್ವಾಲಿಫೈ ಯಾರು ಮಾಡ್ತಾರೆ ಅಂತಂದರೆ ಪ್ರಿಸೈಡಿಂಗ್ ಆಫೀಸರ್ ಮಾಡ್ತಾರೆ. ಲೋಕಸಭದಲ್ಲಾದರೆ ಸ್ಪೀಕರು, ರಾಜ್ಯಸಭದಲ್ಲಾದರೆ ವೈಸ್ ಪ್ರೆಸಿಡೆಂಟು, ಅದೇ ನಮ್ಮ ಸ್ಟೇಟ್ ಲೆಜಿಸ್ಲೇಚರಿಗೆ ಬಂದರೆ ಅಸೆಂಬ್ಲಿಯಲ್ಲಾದರೆ ಸ್ಪೀಕರು, ಹೀಗೆ ಪ್ರಿಸೈಡಿಂಗ್ ಆಫೀಸರು ಈ ಒಂದು ಪಕ್ಷಾಂತರ ನಿಷೇಧವನ್ನು ಇಂಪ್ಲಿಮೆಂಟ್ ಮಾಡ್ತಾರೆ. ಅದಾದಮೇಲೆ 91st ಕಾನ್ಸ್ಟಿಟ್ಯೂಷನಲ್ ಅಮೆಂಡ್ಮೆಂಟಲ್ಲಿ ಮತ್ತೊಂದಷ್ಟು ಅಮೆಂಡ್ಮೆಂಟ್ಗಳನ್ನ ತಂದರು. ಇದ್ರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ನ ನಾವು ನೋಡೋಣ. ಈಗ ಮೊದಲನೇದಾಗಿ ಈ ಪಕ್ಷಾಂತರ ಕಾಯ್ದೆ ಅಂಡರಲ್ಲಿ ಯಾವ ಯಾವ ಕಾರಣಕ್ಕಾಗಿ ಡಿಸ್ಕ್ವಾಲಿಫೈ ನಾವು ಮಾಡ್ತೀವಿ ಅನ್ನೋದನ್ನು ನೋಡೋಣ. ಮೊದಲನೇ ಕಾರಣ ಬಂದು ಆ MP ಅಥವಾ MLA ಏನಾದರೂ ತನ್ನ ಪೊಲಿಟಿಕಲ್ ಪಾರ್ಟಿ ಏನಿದೆ ಅದರ ಮೆಂಬರ್ಶಿಪ್ನ ಕೈಬಿಟ್ಟರೆ, ಅಂದರೆ ಯಾವ ಪಾರ್ಟಿಯಿಂದ ತಾನು ಎಲೆಕ್ಟ್ ಆಗಿ ಬಂದಿದ್ದರೋ ಆ ಪಾರ್ಟಿಯ ಮೆಂಬರ್ಶಿಪ್ಪನ್ನು ತಾವೇನಾದರೂ ಕೈಬಿಟ್ಟಿದ್ದೆ ಆದರೆ ಅವರನ್ನು ಡಿಸ್ಕ್ವಾಲಿಫೈ ಮಾಡಲಾಗತ್ತೆ. ಅದಾದಮೇಲೆ ವಿಪ್ ಅಂತ ಒಂದಿದೆ. ವಿಪ್ ಅಂತಂದರೆ ಪೊಲಿಟಿಕಲ್ ಪಾರ್ಟಿ ಒಂದು ಡೈರೆಕ್ಷನ್ನ ಕೊಡುತ್ತೆ ಅದರ ಅಂಡರಲ್ಲಿ ಇರುವಂಥ MP ಅಥವಾ MLAಗಳಿಗೆ. ಆ ವಿಪ್ ಏನಿದೆ ಅದರ ಎಗೇನೆಸ್ಟ್ ಆಗಿ ವೋಟ್ ಮಾಡಿದ್ದೆ ಆದರೆ, ಅಥವಾ ಆ ಒಂದು ವಿಪ್ ಕೊಟ್ಟಿದ್ದ ಆದಮೇಲೆ ವೋಟ್ ಮಾಡೋದಕ್ಕೆ ಹೋಗಲಿಲ್ಲ ಅಂತಂದರೆ ಆವಾಗ ಆ ಪೊಲಿಟಿಕಲ್ ಪಾರ್ಟಿದು ಐಡಿಯಾಲಜಿಗೆ ಥ್ರೆಟನ್ ಆಗುತ್ತೆ. ಆ ಕಾರಣದಿಂದಾಗಿ ಈ ಒಂದು ರೀಸನ್ನಿಂದನೂ ಪಕ್ಷಾಂತರ ನಿಷೇಧ ಕಾಯ್ದೆಯಲ್ಲಿ ಡಿಸ್ಕ್ವಾಲಿಫೈ ಮಾಡಲಾಗುತ್ತೆ. ಅದಾದ ಮೇಲೆ ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ಸ್ ಅಥವಾ ಸ್ವತಂತ್ರವಾಗಿ ತಾವು ಎಲೆಕ್ಟ್ ಆಗಿ ಬಂದಂಥ MP ಅಥವಾ MLA ಏನಿದ್ದಾರೆ ಅವರು ಯಾವುದಾದ್ರೂ ಒಂದು ಪೊಲಿಟಿಕಲ್ ಪಾರ್ಟಿನ ಜಾಯ್ನ್ ಆಗಿದ್ದೇ ಆದರೆ ಅವರನ್ನು ಡಿಸ್ಕ್ವಾಲಿಫೈ ಮಾಡಲಾಗುತ್ತೆ. ಅದಾದಮೇಲೆ ನಾಮಿನೇಟೆಡ್ ಏನಿದ್ದಾರೆ ಕ್ಯಾಂಡಿಡೇಟ್ಸು, ಪ್ರೆಸಿಡೆಂಟ್ ನಾಮಿನೇಟ್ ಮಾಡ್ತಾರೆ ಲೋಕಸಭೆಗೆ ರಾಜ್ಯಸಭೆಗೆ, ಅದೇ ಗವರ್ನರ್ ನಾಮಿನೇಟ್ ಮಾಡ್ತಾರೆ ಸ್ಟೇಟ್ ಅಸೆಂಬ್ಲಿಯಲ್ಲಾಗಿರ್ಬೋದು ಅಥವಾ ಸ್ಟೇಟ್ ಕೌನ್ಸಿಲಲ್ಲಾಗಿರ್ಬಹುದು, ಆ ಒಂದು ನಾಮಿನೇಟೆಡ್ ಕ್ಯಾಂಡಿಡೇಟ್ ಯಾರಿದ್ದಾರೆ ಅವರು 6 ತಿಂಗಳ ಒಳಗಾಗಿ ಯಾವುದಾದ್ರೂ ಪಕ್ಷ ಸೇರಿಕೊಂಡ್ರೆ ತೊಂದರೆ ಇಲ್ಲ, 6 ತಿಂಗಳ ಆದಮೇಲೆ ಮತ್ತೆ ಯಾವುದಾದ್ರೂ ಪಕ್ಷವನ್ನು ಸೇರಿಕೊಂಡಿದ್ದೆ ಆದರೆ ಅವ್ರನ್ನ ಡಿಸ್ಕ್ವಾಲಿಫೈ ಮಾಡಲಾಗುತ್ತೆ ಅಂತ ಕಾನ್ಸ್ಟಿಟ್ಯೂಷನ್ ಹೇಳುತ್ತೆ. ಈ 4 ಕಾರಣಗಳ ಅಂಡರಲ್ಲಿ ನಾವು ಡಿಸ್ಕ್ವಾಲಿಫೈ ಮಾಡ್ತೀವಿ 10th ಶೆಡ್ಯೂಲ್ ಅಂಡರಲ್ಲಿ. ಅದಾದಮೇಲೆ ನಮಗೆ 10th ಶೆಡ್ಯೂಲಲ್ಲಿ ಕೆಲವೊಂದು ಎಕ್ಸೆಪ್ಷನ್ಸ್ ಕೂಡ ಬರ್ತವೆ. ಎಕ್ಸೆಪ್ಷನ್ಸ್ ಅಂತಂದರೆ ಯಾವ ಕಾರಣಗಳಿಗೆ ನಾವು ಡಿಸ್ಕ್ವಾಲಿಫೈ ಮಾಡಲ್ಲ ಅಂತ. ಯಾವ ಕಾರಣ ಅಂದರೆ ಮೊದಲನೆಯದಾಗಿ ಆ MP ಅಥವಾ MLA ತಾನು ತನ್ನ ಪಾರ್ಟಿ ಮೆಂಬರ್ಶಿಪ್ನ ಬಿಟ್ಕೊಟ್ಟು ಪ್ರಿಸೈಡಿಂಗ್ ಆಫೀಸರ್ ಆದರೆ, ನಾವು ಸ್ಪೀಕರ್ಗಳನ್ನು ಅಥವಾ ವೈಸ್ ಪ್ರೆಸಿಡೆಂಟ್ನ ಒಂದು ಯಾವಾಗಲೂ ಬೇಡ್ಕೊಳ್ತೀವಿ ನಿಮ್ಮ ಪಾರ್ಟಿ ಐಡಿಯಾಲಜಿಯಿಂದ ದೂರ ಇರಿ ಅಂತ. ಯಾಕೆ ಅಂತಂದರೆ ಸ್ಪೀಕರ್ ಅನ್ನೋ ಪೊಸಿಷನ್ಗೆ ಇಂಡಿಪೆಂಡೆನ್ಸ್ ಜಾಸ್ತಿ ಬೇಕಾಗಿರುತ್ತೆ, ಇಂಪಾರ್ಶಿಯಾಲಿಟಿ ಅನ್ನೋದು ಜಾಸ್ತಿ ಬೇಕಾಗಿರುತ್ತೆ. ಆದ್ದರಿಂದ MP ಅಥವಾ MLA ಯಾರಾದರೂ ತಾವು ಮುಂದೆ ಬಂದು ತಮ್ಮ ಪೊಲಿಟಿಕಲ್ ಪಾರ್ಟಿದು ಮೆಂಬರ್ಶಿಪ್ನ ಬಿಟ್ಟುಕೊಟ್ಟು ತಾವು ಪ್ರಿಸೈಡಿಂಗ್ ಆಫೀಸರ್ ಆಗಿದ್ದೆ ಆದರೆ ಅವರನ್ನ ಈ ಎಕ್ಸೆಪ್ಷನ್ಸ್ ಅಂಡರಲ್ಲಿ ಕನ್ಸಿಡರ್ ಮಾಡಿಕೊಂಡು ಡಿಸ್ಕ್ವಾಲಿಫೈ ಮಾಡೋದಿಲ್ಲ. ಅದಾದಮೇಲೆ ಮರ್ಜರ್ ಮತ್ತು ಸ್ಪ್ಲಿಟ್ ಏನಾದರೂ ಆದರೆ, ಈಗ ಒಂದು ಪೊಲಿಟಿಕಲ್ ಪಾರ್ಟಿ ಇದೆ ಅದರಲ್ಲಿ ಒಬ್ಬ MP ಅಥವಾ MLA ಹೋಗೋದ್ರ ಬದಲಾಗಿ ಒಂದಷ್ಟು MP ಅಥವಾ MLA, ಇದನ್ನು 1/3 ಅಂತ ಹೇಳಿದರು, 1/3 ಆಫ್ ದಿ MP ಅಥವಾ MLAಗಳೇನಾದರೂ ಬಿಟ್ಟು ಆ ಪಾರ್ಟಿನ ಬೇರೆ ಪಾರ್ಟಿಗೆ ಸೇರಿಕೊಂಡಿದ್ದೆ ಆದರೆ, ಅಂದರೆ ಪಕ್ಷಾಂತರ ಆಗಿದ್ದೆ ಆದರೆ,
ಅದನ್ನು ನಾವು ಡಿಫೆಕ್ಷನ್ ಅಂಡರಲ್ಲಿ ಕನ್ಸಿಡರ್ ಮಾಡೋದಿಲ್ಲ ಅಂತ ಕಾನ್ಸ್ಟಿಟ್ಯೂಷನ್ ಮುಂಚೆ ಹೇಳ್ತಾ ಇತ್ತು. ಆದರೆ 91st ಕಾನ್ಸ್ಟಿಟ್ಯೂಷನಲ್ ಅಮೆಂಡ್ಮೆಂಟ್ ಆ್ಯಕ್ಟ್ ಏನು ಮಾಡಿದ್ವಿ ಅದರ ಪ್ರಕಾರ ಇದನ್ನು ಕೂಡ ಡಿಸ್ಕ್ವಾಲಿಫಿಕೇಷನ್ಗೆ ಕನ್ಸಿಡರ್ ಮಾಡ್ಕೊತೀವಿ, ಯಾಕಂದರೆ ಇದು ಕೂಡ ಡಿಫೆಕ್ಷನ್ ಒಂದು ರೀತಿಯಲ್ಲಿ ಅಂತ ಆಯಿತು. ಅಂದರೆ ಈಗ ಸದ್ಯಕ್ಕಿರೋದು ಮೊದಲನೇ ಎಕ್ಸೆಪ್ಷನ್ ಮಾತ್ರನೇ. ಇದಾದಮೇಲೆ 91st ಕಾನ್ಸ್ಟಿಟ್ಯೂಷನಲ್ ಅಮೆಂಡ್ಮೆಂಟಲ್ಲಿ ಮತ್ತೊಂದಷ್ಟು ಆ್ಯಡ್ ಮಾಡಿದ್ವಿ, ಅವ್ಯಾವಪ್ಪ ಅಂತಂದರೆ ಮೊದಲನೆಯದು ಈ ಕೌನ್ಸಿಲ್ ಆಫ್ ಮಿನಿಸ್ಟರ್ ಏನಿದೆ ಅದರ ಒಂದು ಸೈಜ್ನ ನಾವು ಲಿಮಿಟ್ ಮಾಡ್ತೀವಿ. ಅಂಡರ್ ಆರ್ಟಿಕಲ್ 75 ನಮ್ಮ ಸಂವಿಧಾನ ಏನು ಕೌನ್ಸಿಲ್ ಆಫ್ ಮಿನಿಸ್ಟರ್ ಅಥವಾ ಕಾರ್ಯಾಂಗದ ಬಗ್ಗೆ ಹೇಳುತ್ತೆ ಅದಕ್ಕೆ ಒಂದು ಪ್ರಾವಿಷನ್ನ ಆ್ಯಡ್ ಮಾಡ್ತೀವಿ. ಅದೇನಪ್ಪ ಅಂತಂದರೆ ಲೋಕಸಭಾದ ಸ್ಟ್ರೆಂತ್ ಏನಿದೆ ಆ ಸ್ಟ್ರೆಂತ್ಗೆ 15% ಅಷ್ಟು ಮಾತ್ರನೇ ಮೆಂಬರ್ಸು ಕೌನ್ಸಿಲ್ ಆಫ್ ಮಿನಿಸ್ಟರ್ಗೆ ಹೋಗ್ಬೋದು ಅಥವಾ ಮಿನಿಸ್ಟರ್ ಆಗಬಹುದು ಅಥವಾ ಕಾರ್ಯಾಂಗದ ಭಾಗವಾಗಿ ಕೆಲಸ ಮಾಡಬಹುದು ಅಂತ ಹೇಳುತ್ತೆ. ಇದು ಯಾಕೆ ಅಂತಂದರೆ ಇಲ್ಲಿವರೆಗೂ ಎಲ್ಲ MP MLAಗಳು ನೀವು ನನ್ನನ್ನು ಮಿನಿಸ್ಟರ್ ಮಾಡಲಿಲ್ಲ ಅಂದರೆ ನಿಮ್ಮ ಪಕ್ಷವನ್ನು ಬಿಟ್ಟು ಹೋಗ್ತೀನಿ ಅಂತ ಡಿಮ್ಯಾಂಡ್ ಮಾಡ್ತಾಯಿದ್ರು ಅಥವಾ ಹೆದರಿಸ್ತಾಯಿದ್ರು. ಆ ಕಾರಣಕ್ಕಾಗಿ 91st ಕಾನ್ಸ್ಟಿಟ್ಯೂಷನಲ್ ಅಮೆಂಡ್ಮೆಂಟಲ್ಲಿ ದಿನೇ ದಿನೇ ಇನ್ಕ್ರೀಸ್ ಆಗ್ತಾ ಇದ್ದಂಥ ಈ ಮಂತ್ರಿ ಮಂಡಲವನ್ನು ಕಡಿಮೆ ಮಾಡಿ 15% ಮ್ಯಾಕ್ಸಿಮಮ್ ಅಂತ ಹೇಳಿಬಿಡ್ತು ಸಂವಿಧಾನ. ಅದಾದಮೇಲೆ ಏನು ಡಿಸ್ಕ್ವಾಲಿಫೈ ಆಗ್ತಾರೆ ಈ ಒಂದು 10th Schedule ಅಂಡರಲ್ಲಿ ಅವರಿಗೆ ಯಾವುದೇ ಕಾರಣಕ್ಕೂ ಮಿನಿಸ್ಟ್ರಿ ಗಿರಿಯನ್ನು ಕೊಡಬಾರ್ದು, ಮಂತ್ರಿ ಮಂಡಲಕ್ಕೆ ಅವರನ್ನು ಸೇರಿಸ್ಕೊಳ್ಬಾರ್ದು ಅಂತ ಹೇಳುತ್ತೆ ಸಂವಿಧಾನ. ಅದಾದಮೇಲೆ ಸ್ಪ್ಲಿಟ್ ಏನಿತ್ತು ಈಗಾಗಲೇ ನಾವು ನೋಡಿದ್ವಲ್ಲ, ಸ್ಪ್ಲಿಟ್ಗೆ ಇನ್ಮೇಲಿಂದ ಪ್ರೊಟೆಕ್ಷನ್ ಸಿಗೋದಿಲ್ಲ, ಅಂದರೆ ಯಾವುದೇ ಕಾರಣಕ್ಕೂ ರಕ್ಷಣೆ ನಾವು ಕೊಡೋದಿಲ್ಲ 10th Schedule ಅಂಡರಲ್ಲಿ. ಸ್ಪ್ಲಿಟ್ನೂ ಕೂಡ ನಾವು ಡಿಫೆಕ್ಷನ್ ಅಂತ ಕನ್ಸಿಡರ್ ಮಾಡಿ ಡಿಸ್ಕ್ವಾಲಿಫೈ ಮಾಡ್ತೀವಿ ಅಂತ ಸಂವಿಧಾನ ಹೇಳುತ್ತೆ. ಇದಾದಮೇಲೆ ನಾವು ಮೇನ್ಸ್ ಪರ್ಸ್ಪೆಕ್ಟಿವಲ್ಲಿ ಒಂದು 2-3 ಪಾಯಿಂಟ್ನ ಕಲ್ತ್ಕೊಳ್ಳೋದೇ ಆದರೆ ಈ ಒಂದು 10th Schedule ನಾವೇನು ಆ್ಯಂಟಿ ಡಿಫೆಕ್ಷನ್ ಲಾನ ತೊಗೊಂಡು ಬಂದ್ವಿ ಅದಕ್ಕೆ ಕ್ರಿಟಿಸಿಸಮ್ ಕೂಡ ಇದ್ದಾವೆ. ಕ್ರಿಟಿಸಿಸಮ್ ಏನಂತಂದರೆ ಈ ಆ್ಯಂಟಿ ಡಿಫೆಕ್ಷನ್ಗೆ ಅಂತಂದರೆ ಪಕ್ಷಾಂತರ ನಿಷೇಧ ಕಾಯ್ದೆಗೆ ಎದುರುಕೊಂಡ್ಬಿಟ್ಟು MP MLAಗಳು ತಮ್ಮ ರೈಟ್ ಟು ಸ್ಪೀಚ್ ಏನಿದೆ ಅದನ್ನು ಎಕ್ಸಸೈಸ್ ಮಾಡ್ತಾ ಇಲ್ಲ. ಅಂದರೆ ಅವರು ಫ್ರೀಯಾಗಿ ತಮ್ಮ ಡಿಸ್ಕಷನ್ ಡಿಬೇಟ್ ತಮ್ಮ ಒಪಿನಿಯನ್ಗಳನ್ನು ಅವರು ಪಾರ್ಲಿಮೆಂಟ್ ಅಥವಾ ಸ್ಟೇಟ್ ಅಸೆಂಬ್ಲಿಯಲ್ಲಿ ಮಂಡಿಸ್ತಾ ಇಲ್ಲ, ಯಾಕೆಂದರೆ ಅದು ಇನ್ ಕೇಸ್ ವಿಪ್ಗೆ ಅಪೋಸಿಟ್ ಆಗಿ ಹೋಗಿದೆ ಆದರೆ ಅವರು ಡಿಸ್ಕ್ವಾಲಿಫೈ ಆಗಿಬಿಡ್ತಾರೆ ಅನ್ನೋ ಒಂದು ಹೆದರಿಕೆ ಇದೆ. ಆದ್ದರಿಂದ ಈ MP ಮತ್ತು MLAಗಳದ್ದು ಫ್ರೀಡಮ್ ಆಫ್ ಕನ್ಸೈನ್ಸ್ ಏನಿದೆ ಅದು ಇಂಪ್ಯಾಕ್ಟ್ ಆಗಿದೆ ಡೈರೆಕ್ಟ್ಲಿ. ಇದರಿಂದ ನಮ್ಮ ಪಾರ್ಲಿಮೆಂಟಲ್ಲಿ ಡಿಸ್ಕಷನ್ಸ್ ಡಿಬೇಟ್ಸ್ದು ಏನು ಕ್ವಾಲಿಟಿ ಇದೆ ಅದು ಕಡಿಮೆ ಆಗಿದೆ. ಇದು ಡೈರೆಕ್ಟ್ಲಿ ಏನಕ್ಕೆ ಇಂಪ್ಯಾಕ್ಟ್ ಆಗುತ್ತೇಳಿ, ನಮ್ಮ ಲಾಗಳು ಅಥವಾ ಕಾನೂನುಗಳನ್ನು ನಾವೇನು ತರ್ತೀವಿ ಅದರ ಕ್ವಾಲಿಟಿಗೆ ಇಂಪ್ಯಾಕ್ಟ್ ಆಗುತ್ತೆ. ಎಷ್ಟು ಡಿಬೇಟ್ಸ್ ಮತ್ತು ಡಿಸ್ಕಷನ್ಸ್ ನಡೀತವೆ ಅಷ್ಟು ಸ್ಟ್ರಾಂಗ್ ಆಗಿರೋ ಲಾನ ನಾವು ತರಬಹುದು, ಅಷ್ಟು ಡೈವರ್ಸಿಟಿಯನ್ನು ನಾವು ಇನ್ಕ್ಲೂಡ್ ಮಾಡಬಹುದು. ಆದರೆ ಡಿಬೇಟ್ಸ್ ಆ್ಯಂಡ್ ಡಿಸ್ಕಷನ್ಸ್ನೇ ಕಡಿಮೆ ಮಾಡಿದೆ ಈ 10th Schedule ಅನ್ನೋದು ಅಂತ ಹೇಳ್ತಾರೆ. ಅದಾದಮೇಲೆ ಈ ವಿಪ್ ಅಂತ ಕೊಡೋದ್ರಿಂದ MP ಅಥವಾ MLA ತಾನು ಓನಾಗಿ ಒಂದು ರಿಸರ್ಚ್ ಮಾಡೋದು ಅಥವಾ ಯಾವುದೋ ಒಂದು ಪಾಲಿಸಿನ ಅರ್ಥ ಮಾಡಿಕೊಂಡು ಬಂದು ತನ್ನ ವಾದವನ್ನು ಮಂಡಿಸೋದು ಈ ಎಲ್ಲ ಅಭ್ಯಾಸಗಳನ್ನು ಬಿಟ್ಬಿಟ್ಟಿದ್ದಾನೆ. ಇದರಿಂದನೂ ಕೂಡ ಕ್ವಾಲಿಟಿ ಆಫ್ ಡಿಸ್ಕಷನ್ಸ್ ಏನು ನಡೀತಾ ಇತ್ತು ನಮ್ಮ ಶಾಸಕಾಂಗದಲ್ಲಿ ಅದು ಕಡಿಮೆ ಆಗಿದೆ ಅಂತ ಹೇಳ್ತಾರೆ. ಅದಾದಮೇಲೆ ಇದಕ್ಕೆ ಅಂತ ಹೇಳಿಬಿಟ್ಟು ದಿನೇಶ್ ಗೋಸ್ವಾಮಿ ಕಮಿಟಿಯವರು ಹೇಳ್ತಾರೆ, ಪ್ರತಿಯೊಂದು ಕಾರಣಕ್ಕೂ ವಿಪ್ನ ಕೊಡೋದು ಬೇಡ. ಇನ್ ಕೇಸ್ ಅದೇನಾದರೂ ಒಂದು ಸೆಷನ್ ನಡೀತಾ ಇರೋದು ಡೈರೆಕ್ಟ್ಲಿ ಗೌರ್ನಮೆಂಟ್ಗೆ ಥ್ರೆಟ್ ಆಗ್ತಾ ಇದ್ರೆ, ನೋ ಕಾನ್ಫಿಡೆನ್ಸ್ ಮೋಷನ್ ಅಥವಾ ಕಾನ್ಫಿಡೆನ್ಸ್ ಮೋಷನ್ನ ನಡೆಸ್ತಾ ಇದ್ರೆ ಆ ಸೆಷನಲ್ಲಿ, ಆವಾಗ ವಿಪ್ ಕೊಡಲಿ. ಅಥವಾ ಆ ಒಂದು ಸೆಷನಲ್ಲಿ ಬಜೆಟ್ನ ಮಂಡಿಸ್ತಾ ಇದ್ರೆ ಆ ಟೈಮಲ್ಲಿ ವಿಪ್ ಕೊಡಲಿ. ಉಳಿದಿರೋ ಸಮಯದಲ್ಲಿ MP MLAಗಳು ಫ್ರೀಯಾಗಿ ಮಾತಾಡಲಿಕ್ಕೆ ಬಿಡಲಿ ಅಂತ ದಿನೇಶ್ ಗೋಸ್ವಾಮಿ ಕಮಿಟಿ ಅನ್ನೋದು ಹೇಳುತ್ತೆ. ಇದನ್ನು ನೀವು ನಿಮ್ಮ ಆನ್ಸರಲ್ಲಿ ಬರೀಬಹುದು. ಯಾಕೆ ಅಂತಂದರೆ ನಾವು 10th Schedule ಅನ್ನೋದು ಯಾವ ರೀತಿ ನಮ್ಮ ಡೆಮಾಕ್ರಸಿಗೆ ಇಂಪ್ಯಾಕ್ಟ್ ಮಾಡಿದೆ ಅನ್ನೋದ್ರ ಬಗ್ಗೆ ಡೈರೆಕ್ಟ್ ಕ್ವೆಶನ್ನ ನಾವು ಮೈನ್ಸಲ್ಲಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಆ ಸಮಯದಲ್ಲಿ ನೀವು ವೇ ಫಾರ್ವರ್ಡ್ಗೆ ಈ ದಿನೇಶ್ ಗೋಸ್ವಾಮಿ ಕಮಿಟಿ ಏನಿದೆ ಅದರ ಬಗ್ಗೆ ಮೆನ್ಷನ್ ಮಾಡ್ಬೋದು. ಅದಾದಮೇಲೆ ಸೆಕೆಂಡ್ ಕ್ರಿಟಿಸಿಸಮ್ ಏನಿದೆ ಈ ಒಂದು ಶಾಸನಕ್ಕೆ ಅಂತಂದರೆ, ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ಗೆ ಏನು ಹೇಳ್ತೀರಾ, ಯಾವುದೇ ಪೊಲಿಟಿಕಲ್ ಪಾರ್ಟಿನ ಜಾಯ್ನ್ ಆದರೆ ಡಿಸ್ಕ್ವಾಲಿಫೈ ಮಾಡ್ತೀವಿ ಅಂತ ಹೇಳ್ತೀರಾ. ಆದರೆ ನಾಮಿನೇಟೆಡ್ ಕ್ಯಾಂಡಿಡೇಟ್ಸ್ಗೆ 6 months ಡ್ಯುರೇಷನ್ ಕೊಟ್ಟಿದ್ದೀರಾ. ಯಾಕೆ ಈ ಒಂದು ತಾರತಮ್ಯ? ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ಗೂ 6 ತಿಂಗಳು ಕೊಡ್ಬೋದಲ್ಲ ಯಾವುದೋ ಒಂದು ಪೊಲಿಟಿಕಲ್ ಪಾರ್ಟಿನ ಸೇರ್ಕೊಳ್ಳಿಕ್ಕೆ ಅನ್ನೋದು ಸೆಕೆಂಡ್ ಕ್ರಿಟಿಸಿಸಮ್. ಥರ್ಡ್ ಅಂತಂದರೆ, ಪ್ರಿಸೈಡಿಂಗ್ ಆಫೀಸರು ಡಿಸೈಡ್ ಮಾಡ್ತಾರೆ ಡಿಸ್ಕ್ವಾಲಿಫೈ ಮಾಡಬೇಕು ಬೇಡವೋ ಅಂತ. ಒರಿಜಿನಲಿ ಏನಿತ್ತು ಸಂವಿಧಾನದಲ್ಲಿ ಅಂತಂದರೆ, ಪ್ರಿಸೈಡಿಂಗ್ ಆಫೀಸರ್ದು ಏನು ಡಿಸಿಷನ್ ಇದೆ ಡಿಸ್ಕ್ವಾಲಿಫೈ ಮಾಡಬೇಕು ಅಂತ, ಅದನ್ನು ಯಾವುದೇ ಕಾರಣಕ್ಕೂ ಜುಡಿಷರಿಗೆ ತಗೊಂಡೋಗಿ ಚಾಲೆಂಜ್ ಮಾಡೋ ಹಾಗಿಲ್ಲ ಅಂತ ಇತ್ತು. ಆದರೆ ಕಿಹೋತೋ ಹೋಲಹಾನ್ ಕೇಸ್ ಅಂತ ಒಂದು ಬರುತ್ತೆ, ಆ ಕೇಸ್ ಅಂಡರಲ್ಲಿ ಸುಪ್ರೀಂ ಕೋರ್ಟ್ ಹೇಳುತ್ತೆ ಜುಡಿಷಿಯಲ್ ರಿವ್ಯೂ ಅನ್ನೋದೇನಿದೆ ಅದು ಬೇಸಿಕ್ ಸ್ಟ್ರಕ್ಚರ್ ಆಫ್ ದಿ ಕಾನ್ಸ್ಟಿಟ್ಯೂಷನ್ಗೆ ಒಂದು ಭಾಗ ಆಗಿರೋದ್ರಿಂದ ನಾವು ಜುಡಿಷಿಯಲ್ ರಿವ್ಯೂ ಈ ಒಂದು ಆ್ಯಕ್ಟ್ನೂ ಕೂಡ ಮಾಡ್ತೀವಿ ಅಂತ ಹೇಳುತ್ತೆ. ಅದನ್ನು ಈಗ ಬಿಟ್ಬಿಟ್ಟು ನಾವು ಮುಂದೆ ನೋಡೋದಾದರೆ, ಪ್ರಿಸೈಡಿಂಗ್ ಆಫೀಸರ್ಗೆ ಈ ಡಿಸ್ಕ್ವಾಲಿಫೈ ಮಾಡಬೇಕೋ ಬೇಡವೋ ಅನ್ನೋ ಒಂದು ಜುಡಿಷಿಯಲ್ ನಾಲೆಡ್ಜು, ಇಲ್ಲಿ ಇದು ಕ್ವಾಸಿ ಜುಡಿಷಿಯಲ್ ಆಗಿ ಆ್ಯಕ್ಟ್ ಮಾಡ್ತಾ ಇರೋದ್ರಿಂದ ಈ ಒಂದು ಜುಡಿಷಿಯಲ್ ನಾಲೆಡ್ಜ್ ಅನ್ನೋದು ನಿಜವಾಗ್ಲೂ ಇರುತ್ತಾ ಅನ್ನೋದು ಇಲ್ಲಿರೋ ಪ್ರಶ್ನೆ.
ಆದ್ದರಿಂದ ಪ್ರಿಸೈಡಿಂಗ್ ಆಫೀಸರಿಂದ ತೆಗೆದುಬಿಟ್ಟು ಡಿಸ್ಕ್ವಾಲಿಫೈ ಮಾಡೋದೋ ಬೇಡವೋ ಅನ್ನೋ ಒಂದು ಕೇಸ್ ಏನಿದೆ ಅದನ್ನು ಎಲೆಕ್ಷನ್ ಕಮಿಷನ್ಗೆ ಕೊಡಬಹುದು ಅಂತ ಕೆಲವೊಬ್ಬರು ಸಜೆಷನ್ನ ಕೊಡ್ತಾರೆ. ಇದನ್ನು ಕೂಡ ನೀವು ವೇ ಫಾರ್ವರ್ಡಲ್ಲಿ ಬರೀಬೋದು. ಇಷ್ಟು ನಮಗೆ ಈ ಆರ್ಟಿಕಲಿಂದ ಹಿನ್ನೆಲೆಯನ್ನು ತಿಳ್ಕೊಂಡಿದ್ದಾಯಿತು. ಈ ಆರ್ಟಿಕಲಲ್ಲಿ ಕರ್ನಾಟಕದಿಂದ ಸುಮಲತಾ ಅನ್ನೋ ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ಒಬ್ಬರು ಗೆದ್ದಿದ್ದಾರೆ. ಅಂತಂದರೆ ಇವರು ನೆಕ್ಸ್ಟು ಯಾವುದಾದ್ರೂ ಪೊಲಿಟಿಕಲ್ ಪಾರ್ಟಿಗೆ ಸೇರ್ಕೋಬಹುದೋ ಬೇಡವೋ ಅನ್ನೋದು ನಾವು ಈಗಾಗಲೇ 10th ಶೆಡ್ಯೂಲ್ ಅಂಡರಲ್ಲಿ ಡಿಸ್ಕಸ್ ಮಾಡಿದ್ದೀವಿ. ಅದನ್ನು ನಿಮಗೆ ತಿಳಿಸ್ಲಿಕ್ಕೋಸ್ಕರ ಅಂತ ನಾನು ಈ ಒಂದು ಆರ್ಟಿಕಲ್ನ ತಕ್ಕೊಂಡಿದ್ದು. ಈ ಎಡಿಟೋರಿಯಲಲ್ಲಿ ಚುನಾವಣೆದು ಏನು ಫಲಿತಾಂಶ ಬಂತು ಅದರ ಬಗ್ಗೆ ಎಡಿಟೋರಿಯಲ್ನ ಬರೆದಿದ್ದಾರೆ ಇಲ್ಲಿ ಎಡಿಟರು. ಆದರೆ ಕಂಪ್ಲೀಟ್ ಆರ್ಟಿಕಲ್ ನಮಗೆ ಇಂಪಾರ್ಟೆಂಟ್ ಇಲ್ಲ. ಇದರಲ್ಲಿ ಒಂದು ಪಾಯಿಂಟ್ ಇವರು ಏನು ಹೇಳ್ತಾರೆ ಅಂತಂದರೆ, ಇವತ್ತಿನ ಫಲಿತಾಂಶವನ್ನು ನೋಡಿದ್ದೆ ಆದರೆ ನಮಗೆ ಹಿಂದೂ ನ್ಯಾಷನಲಿಸಮ್ ಅನ್ನೋದು ಗೆದ್ದಿದೆ ಅಂತ ಅನ್ನಿಸ್ತಿದೆ ಅಂತಾರೆ. ಈ ಹಿಂದೂ ನ್ಯಾಷನಲಿಸಮ್ ಅನ್ನೋದು ಎಲ್ಲಿಂದ ಬಂತು ಅಂತಂದರೆ, ನಮ್ಮ ಸ್ವಾತಂತ್ರ್ಯ ಹೋರಾಟಗಾರರೊಬ್ಬರಿದ್ದರು, ವಿ ಡಿ ಸಾವರ್ಕರ್ ಅಂತ, ಅವರು ಈ ಹೆಸರಿನ ಒಂದು ಪುಸ್ತಕವನ್ನೇ ಬರೆದಿದ್ದರು. ಇವತ್ತು ಆ ಹಿಂದೂ ನ್ಯಾಷನಲಿಸಮ್ ಅನ್ನೋದು ಗೆದ್ದಿದೆ. ಇದು ನಮ್ಮ ಮೊದಲನೇ ಪ್ರೈಮ್ ಮಿನಿಸ್ಟರ್ ಆದಂಥ ನೆಹರೂಜಿಯವರು ಏನು ಕನಸನ್ನು ಕಂಡಿದ್ರು, ಮಾಡರ್ನ್ ಸೊಸೈಟಿ ಅನ್ನೋದನ್ನು ಕಟ್ಟಬೇಕು, ಅದು ಲಿಬರಲ್ ವ್ಯಾಲ್ಯೂಸ್ ಮತ್ತು ಸೈಂಟಿಫಿಕ್ ಟೆಂಪರ್ ಆಧಾರದ ಮೇಲೆ ಅಂತ ಏನು ಕನಸನ್ನು ಕಟ್ಟಿದ್ರು ಅದಕ್ಕೆ ಆಪೋಸಿಟ್ ಆಗಿದೆ, ವಿರುದ್ಧವಾಗಿದೆ ಅಂತ ಇವರು ಹೇಳ್ತಾರೆ. ಅದಾದಮೇಲೆ ಇವರು ಬರುವಂಥ ಗೌರ್ನಮೆಂಟಿಗೆ ಒಂದು ಮೆಸೇಜನ್ನು ಕೊಡ್ತಾರೆ. ಅದೇನೆಂದರೆ, ಇಷ್ಟು ದಿನ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತಂದರೆ ವಿತ್ ಆಲ್ ಡೆವಲಪ್ಮೆಂಟ್ ಫಾರ್ ಆಲ್, ಎಲ್ಲರನ್ನೂ ಒಳಗೊಂಡಂಥ ಎಲ್ಲರಿಗಾಗಿ ಬಂದಂಥ ಡೆವಲಪ್ಮೆಂಟ್ನ ಮಾಡಬೇಕು ಅಂತ ನೀವು ಏನು ಕನಸನ್ನು ಕಂಡಿದ್ರಿ, ಅದರ ಜೊತೆಗೆ ಸಬ್ಕಾ ವಿಶ್ವಾಸನ್ನು ನೀವು ಗಳಿಸಬೇಕಾಗಿದೆ, ಎಲ್ಲರ ವಿಶ್ವಾಸವನ್ನು ಗಳಿಸಿಕೊಂಡು ಮುಂದೆ ಹೋಗಬೇಕಾಗಿದೆ ಅಂತ ಒಂದು ಮೆಸೇಜನ್ನು ಇವರು ಕೊಡ್ತಾರೆ. ನಮ್ಮ ನೆಕ್ಸ್ಟ್ ಆರ್ಟಿಕಲಲ್ಲಿ ನೋಟಾ ಅಥವಾ ನನ್ ಆಫ್ ದಿ ಎಬೋ ಅನ್ನೋ ಒಂದು ಆಪ್ಷನ್ ಏನಿತ್ತು ಅದರ ಬಗ್ಗೆ ನಮ್ಮ ಮತದಾರರ ಪ್ರತಿಕ್ರಿಯೆ ಹೇಗಿದೆ, ಅದಾದ ಮೇಲೆ ಫೈನಲ್ ವೋಟರ್ ಟರ್ನ್ಔಟ್ ಎಷ್ಟಿದೆ ಅನ್ನೋದ್ರ ಬಗ್ಗೆ ಇನ್ಫಾರ್ಮೇಷನ್ ಸಿಗುತ್ತೆ. ಫೈನಲ್ ವೋಟರ್ ಟರ್ನ್ಔಟ್ ಕೊನೆಗೆ ಎಷ್ಟು ಮತದಾನ ಆಯಿತು ಅಂತಂದರೆ 67.11% ಆಫ್ ದಿ ವೋಟರ್ಸ್ ಏನಿದ್ದಾರೆ ಅವರು ಬಂದು ವೋಟ್ ಮಾಡಿ ಹೋಗಿದ್ದಾರೆ. ಇದು ಹೈಯೆಸ್ಟ್ ಎವರ್, ಇಲ್ಲಿವರೆಗೂ ನಡೆದಂಥ ಎಲ್ಲ ಲೋಕಸಭಾ ಎಲೆಕ್ಷನ್ಗಳಲ್ಲಿ ಇದು ಹೈಯೆಸ್ಟ್ ಆಗಿದೆ. ಈ ಸಮಯದಲ್ಲಿ ನಾವು ನೆನಪು ಮಾಡ್ಕೊಳ್ಬೇಕಾದಂಥ ಒಂದು ಸ್ಕೀಮ್ ಅಂತಂದರೆ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾದ್ದು ಸ್ವೀಪ್ ಅನ್ನೋ ಸ್ಕೀಮು, ಅಂದರೆ ಸಿಸ್ಟಮ್ಯಾಟಿಕ್ ವೋಟರ್ ಎಜುಕೇಷನ್ ಆ್ಯಂಡ್ ಎಲೆಕ್ಟೋರಲ್ ಪಾರ್ಟಿಸಿಪೇಷನ್ ಅನ್ನೋ ಒಂದು ಸ್ಕೀಮ್ ಏನಿದೆ ಎಲೆಕ್ಷನ್ ಕಮಿಷನ್ದು, ಆ ಒಂದು ಸ್ಕೀಮ್ದು ಒನ್ ಆಫ್ ದಿ ಫಲಿತಾಂಶ ಈಗ ಏನಾಗಿದೆ, ವೋಟರ್ ಟರ್ನ್ಔಟ್ನ ಇನ್ಕ್ರೀಸ್ ಮಾಡೋದ್ರಲ್ಲಿ ಫಲ ಸಿಕ್ಕಿದೆ. ಇದಾದಮೇಲೆ ನಾವು ನೋಟಾ ಬಗ್ಗೆ ಇನ್ ಡೀಟೈಲ್ ಆಗಿ ಡಿಸ್ಕಸ್ ಮಾಡೋಣ. ಈ ನೋಟಾ ಅನ್ನೋ ಆಪ್ಷನ್ ಅಂದರೆ ನನ್ ಆಫ್ ದಿ ಎಬೋ ಅನ್ನೋ ಆಪ್ಷನ್ನು ನಮಗೆ 2013 ಈಚೆಗೆ ಇದೆ. ಮೊದಲಿಗೆ ನೋಟಾ ಅಂದರೆ ಏನನ್ನು ಇಂಡಿಕೇಟ್ ಮಾಡುತ್ತೆ ಅಂತಂದರೆ, ನಾವು ವೋಟ್ ಮಾಡ್ತೀವಿ ಆದರೆ ನೆಗೆಟಿವ್ ವೋಟ್ ಮಾಡ್ತಾ ಇದ್ದೀವಿ, ಅಂದರೆ ನಮಗೆ ಇಲ್ಲಿಟ್ಟಿರುವಂಥ ಯಾವ ಒಬ್ಬ ಕ್ಯಾಂಡಿಡೇಟ್ ಕೂಡ ನಮ್ಮ ಒಂದು ಆಸ್ಪಿರೇಷನ್ನ ರೆಪ್ರೆಸೆಂಟ್ ಮಾಡಲಿಕ್ಕೆ ಯೋಗ್ಯ ಅಲ್ಲ ಅನ್ನೋ ಒಂದು ನೆಗೆಟಿವ್ ಒಪಿನಿಯನ್ನ ಎಕ್ಸ್ಪ್ರೆಸ್ ಮಾಡಲಿಕ್ಕೆ ಅಂತ ಇರೋದು ನೋಟಾ, ಅಥವಾ ರೈಟ್ ಟು ರಿಜೆಕ್ಟ್ ಅಂತಲೂ ಹೇಳ್ಬೋದು. ಅಂತಂದರೆ ನಾವು ತಿರಸ್ಕಾರ ಮಾಡುವಂಥ ಒಂದು ಹಕ್ಕನ್ನು ಚಲಾಯಿಸ್ತಾ ಇದ್ದೀವಿ ಈ ನೋಟಾವನ್ನು ಒತ್ತೋದ್ರಿಂದ ಅಂತಲೂ ಹೇಳ್ಬೋದು ನೋಟಾ ಬಗ್ಗೆ. ಈ ಒಂದು ನೋಟಾ ಅನ್ನೋದು ನಮ್ಮ ಇಂಡಿಯಾದಲ್ಲಿ ಯಾವಾಗ ಬಂತು ಅಂದರೆ, ಸುಪ್ರೀಂ ಕೋರ್ಟ್ 2013 PUCL ವರ್ಸಸ್ ಯೂನಿಯನ್ ಆಫ್ ಇಂಡಿಯಾ ಕೇಸ್ ಅನ್ನೋದರಲ್ಲಿ ಈ ವರ್ಡಿಕ್ಟನ್ನು ಕೊಡುತ್ತೆ. PUCL ಅಂತಂದರೆ ಪೀಪಲ್ಸ್ ಯೂನಿಯನ್ ಫಾರ್ ಸಿವಿಲ್ ಲಿಬರ್ಟೀಸ್ ಅಂತ ಒಂದು ಎನ್ ಜಿ ಒ ಇದೆ. ಆ ಎನ್ ಜಿ ಒವು ಒಂದು ಕೇಸನ್ನು ಹಾಕಿತ್ತು ಸುಪ್ರೀಂ ಕೋರ್ಟಲ್ಲಿ 2013. ಅಲ್ಲಿ ಸುಪ್ರೀಂ ಕೋರ್ಟ್ ಏನು ಹೇಳುತ್ತೆ ಅಂತಂದರೆ, ನೋಟಾ ಅನ್ನೋ ಆಪ್ಷನ್ನ ನಾವು ನಮ್ಮ ಮತದಾರರಿಗೆ ಕೊಡಲೇಬೇಕು, ಯಾಕಂದರೆ ಅವರಿಗೆ ರೈಟ್ ಟು ರಿಜೆಕ್ಟ್ ಅನ್ನೋದಿದೆ ಅಂತ ಹೇಳುತ್ತೆ. ಆದ್ದರಿಂದ 2013 ಎಲೆಕ್ಷನ್ ಕಮಿಷನ್ ಏನು ಮಾಡುತ್ತೆ ಅಂತಂದರೆ, ಅಸೆಂಬ್ಲಿ ಎಲೆಕ್ಷನ್ಸ್ ನಡೀತಾ ಇರ್ತವೆ, ಆ ಅಸೆಂಬ್ಲಿ ಎಲೆಕ್ಷನ್ಸಲ್ಲಿ ಯೂಸ್ ಮಾಡಿದಂಥ EVMಗಳಲ್ಲಿ ಈ ನೋಟಾ ಆಪ್ಷನನ್ನು ಇಡುತ್ತೆ. ಇದಾದಮೇಲೆ 2014 ಏನು ಲೋಕಸಭಾ ಎಲೆಕ್ಷನ್ ನಡೀತು, ಅಲ್ಲಿ 1.08% ಆಫ್ ದಿ ವೋಟ್ಸ್ ಏನು ಪೋಲ್ಡ್ ಆಗಿದ್ವು ಅವು ನೋಟಾಗೆ ಹೋಗಿದ್ವು. ಅದಾದಮೇಲೆ 2019 1.04% ಆಫ್ ದಿ ವೋಟರ್ಸ್ ಅದಕ್ಕೆ ಬಿದ್ದಿದ್ದಾವೆ ಅಂತ ಹೇಳ್ತಾರೆ. ಅಂದರೆ ಆಲ್ಮೋಸ್ಟ್ ಸೇಮ್ ನಂಬರ್ ಆಫ್ ವೋಟ್ಸು ಈ ಒಂದು ನೋಟಾ ಆಪ್ಷನ್ಗೆ ಹೋಗಿದೆ. ಅದ್ರ ಜೊತೆಗೆ ನೀವು ಎಕ್ಸಾಮಲ್ಲಿ ಯೂಸ್ ಮಾಡುವಂಥ ಪಾಯಿಂಟ್ ಏನಂದರೆ, ಅಸ್ಸಾಂ ಮತ್ತು ಬಿಹಾರ್ ಅನ್ನೋ ಒಂದು ಸ್ಟೇಟ್ಗಳೇನಿದ್ದಾವೆ ಅಲ್ಲಿ ಪಾಪ್ಯುಲೇಷನ್ ಡೆನ್ಸಿಟಿ ಜಾಸ್ತಿ ಇದೆ, ಅಂಥ ಒಂದು ಸ್ಟೇಟ್ಗಳಲ್ಲಿ 2% ಅಷ್ಟು ವೋಟ್ಗಳು ನೋಟಾಗೆ ಹೋಗಿದ್ದಾವೆ. ಅಂತಂದರೆ ಜನಗಳು ಆ ಕ್ಯಾಂಡಿಡೇಟ್ಸ್ನ ತಿರಸ್ಕಾರ ಮಾಡ್ತಿದ್ದಾವೆ, ಆದರೂ ಕೂಡ ನಾವು ನೋಟಾದಲ್ಲಿ ಯಾವುದೇ ಆ್ಯಕ್ಷನ್ ಯಾಕೆ ತಗೊಳ್ತಾ ಇಲ್ಲ, ಯಾಕೆ ಅಂದರೆ ಆ್ಯಕ್ಚುಲಿ ಏನಾಗಿದೆ ಅಂದರೆ, ನೋಟಾದೊಳಗಡೆ ಎಷ್ಟಾದರೂ ವೋಟ್ಗಳು ಬೀಳಲಿ ಯಾವುದೇ ಎಫೆಕ್ಟ್ ನಮ್ಮ ಒಂದು ಫಲಿತಾಂಶಕ್ಕೆ ಇಂಪ್ಯಾಕ್ಟ್ ಆಗೋದಿಲ್ಲ. ಯಾಕೆ ಅಂತಂದರೆ,
ಆ ಒಂದು ಕಾನ್ಸ್ಟಿಟ್ಯುಯೆನ್ಸಿಯಲ್ಲಿ ಕ್ಯಾಂಡಿಡೇಟ್ ಗೆಲ್ಲಬೇಕಂದ್ರೆ ಮೆಜಾರಿಟಿ ಓಟ್ ಇದ್ರೆ ಸಾಕು, ಅವನ ಓಟು ಗೆದ್ದಿರೋ ಅಂತ ಕ್ಯಾಂಡಿಡೇಟ್ದು ಓಟು ನೋಟಾಗಿಂತ ಕಡಿಮೆ ಇದ್ರೂ ಪರವಾಗಿಲ್ಲ ಅಂತ ಸದ್ಯಕ್ಕಿದೆ. ಆದರೆ ನಾವು ಇಲ್ಲಿ ಪರಿಗಣಿಸಬೇಕಾಗಿರುವಂಥ ಒಂದು ಅಂಶ ಅಂದರೆ, ನೋಟಾದು ಏನಾದರೂ ಬಿದ್ದಿರೋಂಥ ಓಟ್ಗಳು ಮೆಜಾರಿಟಿ ಓಟ್ ಆಗಿದ್ದಿದ್ರೆ ಅಂತಂದರೆ ಅಲ್ಲಿರೋ ಕಾನ್ಸ್ಟಿಟ್ಯುಯೆನ್ಸಿಯಲ್ಲಿ ಇರೋಂಥ ಜನಗಳಿಗೆ ಅಲ್ಲಿರೋ ಯಾವ ಕ್ಯಾಂಡಿಡೇಟು ಇಷ್ಟ ಆಗದಲೆ ಎಲ್ಲರನ್ನೂ ತಿರಸ್ಕಾರ ಮಾಡಿದ್ದೆ ಆದರೆ ಮತ್ತೆ ಎಲೆಕ್ಷನ್ ಮಾಡಬಹುದಾ ಅನ್ನೋ ಒಂದು ಅಂಶದ ಬಗ್ಗೆ ನಾವು ಗಮನ ಹರಿಸಲೇಬೇಕು ಅಂತ ಹೇಳ್ಬೋದು. ನಮ್ಮ ನೆಕ್ಸ್ಟ್ ಆರ್ಟಿಕಲಲ್ಲಿ ಹೊಸ ಗೌರ್ಮೆಂಟ್ ಏನು ಬರುತ್ತೆ, ಅದರ ಮೇಲೆ ಇಂಡಸ್ಟ್ರಿಗೆ ಯಾವ ರೀತಿಯಾದಂಥ ಹೋಪ್ಸ್ ಇದೆ ಅನ್ನೋದ್ರ ಬಗ್ಗೆ ಕೊಟ್ಟಿದ್ದಾರೆ. ಈ ಒಂದು ಪಾಯಿಂಟ್ಸ್ ಏನಿದ್ದಾವೆ, ಪದಗಳೇನಿದ್ದಾವೆ, ಇವುಗಳನ್ನು ನಾವು ಡೈರೆಕ್ಟಾಗಿ ಆನ್ಸರ್ಸಲ್ಲಿ ಬರೀಬಹುದು. ಯಾವ ರೀತಿ ಹೋಪ್ಸ್ಗಳಿದ್ದಾವೆ ಅಂದರೆ, ಈ ಗೌರ್ಮೆಂಟು ರಿಫಾರ್ಮ್ಸ್ನ ತರಬೇಕು, ಗ್ರೋತ್ ಕಡೆಗೆ ವರ್ಕ್ ಮಾಡಬೇಕು, ಅದ್ರ ಜೊತೆಗೆ ಜಾಬ್ಸ್ ಕ್ರಿಯೇಷನ್ ಕಡೆ ವರ್ಕ್ ಮಾಡಬೇಕು ಅಂತ ಹೇಳ್ತಾರೆ. ಇನ್ ಡೀಟೈಲಾಗಿ ನೋಡೋದಾದರೆ ಈ ಆರ್ಟಿಕಲಲ್ಲಿ ಹೇಳೋದು, ನಮಗೆ ಮೊದಲನೆಯದಾಗಿ ಬೇಕಾಗಿರೋದು ಬಂಡವಾಳ ಅನ್ನೋದು. ನಮ್ಮ ಎಕಾನಮಿಯಲ್ಲಿ ಬಂಡವಾಳ ಅನ್ನೋದು ತುಂಬ ಇಂಪಾರ್ಟೆಂಟ್ ಅಂಶ ಆಗಿದೆ ಈ ಪಾಯಿಂಟ್ ಆಫ್ ಟೈಮಲ್ಲಿ. ಅದು ಯಾವ ಯಾವುದರಲ್ಲಿ ಅಂತಂದರೆ, ಇನ್ಫ್ರಾಸ್ಟ್ರಕ್ಚರಲ್ಲಿ, ಆಮೇಲೆ ಹೆಲ್ತಲ್ಲಿ, ಆಮೇಲೆ ಅಗ್ರಿಕಲ್ಚರಲ್ಲಿ ಅಂತ ಹೇಳ್ತಾರೆ. ಈ ಒಂದು ಸೆಕ್ಟರ್ಗಳಲ್ಲಿ ನಮಗೆ ಬಂಡವಾಳ ಅನ್ನೋದು ಹಾಕಿದ್ದೆ ಆದರೆ ನಾವು ಗ್ರೋತ್ನ ಕಾಣಬಹುದು, ಇಲ್ಲ ಅಂದರೆ ಗ್ರೋತ್ ಕಾಣೋದಕ್ಕೆ ಆಗೋದಿಲ್ಲ ಅಂತ ಹೇಳ್ತಾರೆ. ಅದಾದಮೇಲೆ ನಮ್ಮ ಗೌರ್ನಮೆಂಟು ತುಂಬ ಮೇಜರ್ ಆಗಿ ಫೋಕಸ್ ಮಾಡಬೇಕಾಗಿರೋ ಒಂದು ಅಂಶ ಯಾವುದು ಅಂತಂದರೆ, ಉದ್ಯೋಗ ಸೃಷ್ಟಿಯಾಗಿದೆ. ಅದಕ್ಕೆ ಅಂತ ಹೇಳಿಬಿಟ್ಟು ಗೌರ್ನಮೆಂಟು ಸ್ಕಿಲ್ಲಿಂಗ್ ಮಾಡಬೇಕು, ಅಂತಂದರೆ ಕೌಶಲ ಅಭಿವೃದ್ಧಿಯ ಕಡೆಗೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡಬೇಕು ಅಂತ ಹೇಳ್ತಾರೆ. ಅದ್ರ ಜೊತೆಗೆ ಗೌರ್ಮೆಂಟ್ ಕಾನ್ಸಂಟ್ರೇಟ್ ಮಾಡಬೇಕಾಗಿರೋದು ಟ್ಯಾಕ್ಸ್ ರಿಫಾರ್ಮ್ಸ್. ಟ್ಯಾಕ್ಸ್ ರಿಫಾರ್ಮ್ಸ್ನ ಮಾಡಿದ್ದೆ ಆದರೆ ಟ್ಯಾಕ್ಸ್ ಟು ಜಿ ಡಿ ಪಿ ರೇಷಿಯೋ ಜಾಸ್ತಿ ಆಗುತ್ತೆ, ಗೌರ್ನಮೆಂಟ್ಗೆ ಬರೋವಂಥ ಇನ್ಕಮ್ ಕೂಡ ಜಾಸ್ತಿ ಆಗುತ್ತೆ ಅಂತ ಹೇಳ್ತಾರೆ. ಅದಾದಮೇಲೆ ನೆಕ್ಸ್ಟ್ ಪಾಯಿಂಟ್ ಬಂದು ಟ್ರೇಡ್, ಅಂತಂದರೆ ವ್ಯಾಪಾರ ಅಭಿವೃದ್ಧಿ ಏನಿದೆ ಅದರ ಬಗ್ಗೆ ಕಾನ್ಸಂಟ್ರೇಟ್ ಮಾಡಬೇಕು. ಯಾಕೆಂದರೆ ಗ್ಲೋಬಲಿ ಈಗಾಗ್ತಾ ಇರುವಂಥ ಬೆಳವಣಿಗೆಯನ್ನು ನೋಡಿದ್ದೆ ಆದರೆ ಇಂಡಿಯನ್ ಎಕಾನಮಿಗೆ ಬಂದು ಡಂಪಿಂಗ್ ಮಾಡೋ ಚಾನ್ಸಸ್ ಜಾಸ್ತಿ ಇದೆ. ಈ ಡಂಪಿಂಗಿಂದ ನಮ್ಮ ಡೊಮೆಸ್ಟಿಕ್ ಇಂಡಸ್ಟ್ರೀಸ್ ಏನಿದ್ದಾವೆ, ಇಲ್ಲಿ ಬೆಳೆದಂಥ ಒಂದು ಉತ್ಪಾದನಾ ವಲಯ ಏನಿದೆ, ಈ ವಲಯವನ್ನು ನಾವು ಕಾಪಾಡಬೇಕಾಗಿದೆ ಡಂಪಿಂಗಿಂದ ಅಂತ ಹೇಳ್ತಾರೆ. ಅದಾದಮೇಲೆ ನಮಗೆ ಇನ್ನೊಂದು ಇಂಪಾರ್ಟೆಂಟ್ ಬೇಕಾಗಿರೋದು FDI ಅನ್ನೋದಾಗಿದೆ ಅಂತ ಹೇಳ್ತಾರೆ. ಇಷ್ಟೆಲ್ಲ ಪಾಯಿಂಟ್ಸ್ ಏನಿದ್ದಾವೆ, ಬಂಡವಾಳ ಆಗಿರಬಹುದು, ಉದ್ಯೋಗ ಸೃಷ್ಟಿಯಾಗಿರ್ಬೋದು, ಕೌಶಲಾಭಿವೃದ್ಧಿ, ಟ್ಯಾಕ್ಸ್ ರಿಫಾರ್ಮ್ಸ್, ಟ್ರೇಡ್ ಮತ್ತು FDI ಏನಿದೆ, ಈ ಎಲ್ಲ ಪಾಯಿಂಟ್ಸು ನಮಗೆ ಎಕಾನಮಿ ಆನ್ಸರ್ ರೈಟಿಂಗಲ್ಲಿ ಯೂಸ್ ಆಗುತ್ತೆ. ಮತ್ತು ಈಗ ಚುನಾವಣೆಯಿಂದ ಹೊರಬಂದು ನೋಡೋದಾದರೆ ಬೇರೆ ಆರ್ಟಿಕಲ್ಸ್ನ IR ಅಂಡರಲ್ಲಿ, ಅಂದರೆ ಇಂಟರ್ನ್ಯಾಷನಲ್ ರಿಲೇಷನ್ಸ್ ಅಂಡರಲ್ಲಿ, ಇಂಡಿಯಾ ಮತ್ತು USA ಸಂಬಂಧದಲ್ಲಿ ಪೀಪಲ್ಸ್ ಟು ಪೀಪಲ್ ಕಾಂಟ್ಯಾಕ್ಟ್ ಅಂತ ನಾವೇನಂತೀವಿ, ಈ ಪೀಪಲ್ ಟು ಪೀಪಲ್ ಕಾಂಟ್ಯಾಕ್ಟ್ ಅಂಡರಲ್ಲಿ ಒಂದು ಪಾಯಿಂಟ್ನ ನಾವು ಬರಿಬೋದು, ಅದನ್ನು ಈ ಸುದ್ದಿಯಲ್ಲಿ ನಾವು ತಿಳ್ಕೊತೀವಿ. ಅದೇನೆಂದರೆ ಇಂಡಿಯಾದಿಂದ ಹೋಗಿ USAಯಲ್ಲಿ ಇರುವಂಥ ಡಯಾಸ್ಪೋರಾ ಏನಿದೆ, ಆ ಡಯಾಸ್ಪೋರಾದಲ್ಲಿ ಇದ್ದಂಥ ದಲಿತ್ ಪೀಪಲ್ ಏನಿದ್ದಾರೆ ಅವ್ರಿಗೆ ಡಿಸ್ಕ್ರಿಮಿನೇಷನ್ ಮತ್ತು ವೈಲೆನ್ಸ್ ಆಗ್ತಾ ಇದೆ USAಯಲ್ಲಿ ಕೂಡ. ಈ ಕ್ಯಾಸ್ಟ್ ಬೇಸ್ಡ್ ವೈಲೆನ್ಸ್ ಏನಿದೆ ಅಥವಾ ಬಯಾಸ್ ಏನಿದೆ, ಇದು ನಮ್ಮ ಇಂಡಿಯಾ ಮತ್ತು USA ರಿಲೇಷನ್ಶಿಪ್ಗೆ ಹಾರ್ಮ್ ಮಾಡುತ್ತೆ ಅಂತ ಹೇಳ್ತಾರೆ ಈ ಸುದ್ದಿಯಲ್ಲಿ. ನೆಕ್ಸ್ಟ್ ಬಂದು ಯುನೆಸ್ಕೋ ಅನ್ನೋ ಒಂದು ಸಂಸ್ಥೆ ನಮ್ಮಲ್ಲಿ ವುಮೆನ್ ಎಂಪವರ್ಮೆಂಟ್ ಬಗ್ಗೆ ಒಂದು ಪಾಯಿಂಟ್ನ ಕೊಟ್ಟಿದೆ, ಅದನ್ನು ನಾವು GS1 ಸೊಸೈಟಿಯಲ್ಲಿ ಯೂಸ್ ಮಾಡ್ಬೋದು. ಅದೇನಪ್ಪ ಅಂತಂದರೆ, ಸ್ಟೆಮ್ ಅಂತ ಏನು ಬರುತ್ತೆ ನಮ್ಮ ಎಜುಕೇಷನ್ ಸಿಸ್ಟಮಲ್ಲಿ, ಸ್ಟೆಮ್ ಅಂತಂದರೆ ಸೈನ್ಸ್, ಟೆಕ್ನಾಲಜಿ, ಇಂಜಿನಿಯರಿಂಗ್ ಮತ್ತು ಮ್ಯಾಥ್ಸ್, ಈ ನಾಲ್ಕು ಸಬ್ಜೆಕ್ಟ್ಗಳು ನಮ್ಮ ಎಜುಕೇಷನ್ ಸಿಸ್ಟಮಲ್ಲಿ ಯಾವುದೇ ಕಾರಣಕ್ಕೂ ವುಮೆನ್ನ ಅಟ್ರ್ಯಾಕ್ಟ್ ಮಾಡೋದರಲ್ಲಿ ಫೇಲ್ ಆಗಿದ್ದಾವೆ ಅಂತ ಹೇಳ್ತಿದೆ. ಇನ್ಫ್ಯಾಕ್ಟ್ ಇನ್ನೊಂದು ರೀತಿಯಲ್ಲಿ ಹೇಳೋದಾದರೆ, ಮಹಿಳೆಯರು ಈ ಒಂದು ಸ್ಟೆಮ್ ಸಬ್ಜೆಕ್ಟ್ನ ತಗೊಳ್ಳಿಕ್ಕೆ ಅಷ್ಟೊಂದು ಆಸೆ ಪಡ್ತಾ ಇಲ್ಲ ಅಂತ ಹೇಳ್ತಿದ್ದಾರೆ ಯುನೆಸ್ಕೋ ಅನ್ನೋ ಸಂಸ್ಥೆ. ನಾವು ಇದನ್ನು ವುಮೆನ್ ಎಂಪವರ್ಮೆಂಟಲ್ಲಿ ಆಗಿರ್ಬೋದು ಅಥವಾ ಎಜುಕೇಷನ್ ಸಿಸ್ಟಮ್ ರಿಫಾರ್ಮ್ಸಲ್ಲಿ ಆಗಿರ್ಬೋದು ಬರೀಬಹುದು. ಏನಂತ, ಟೆಕ್ನಾಲಜಿ ಓರಿಯೆಂಟೆಡ್ ಸ್ಟೆಮ್ ಸಬ್ಜೆಕ್ಟ್ಸ್ ಏನಿದ್ದಾವೆ ಅವುಗಳಲ್ಲಿ ವುಮೆನ್ ಪಾರ್ಟಿಸಿಪೇಷನ್ ಕಡಿಮೆ ಆಗಿದೆ ಅಂತ ಬರೀಬಹುದು. ಈ ಒಂದು ಆರ್ಟಿಕಲ್ ನಮಗೆ ಸೊಸೈಟಿ ಅಂಡರಲ್ಲಿ ಹೆಲ್ತ್ ಅನ್ನೋ ಟಾಪಿಕಲ್ಲಿ ಬರುತ್ತೆ. ಇಲ್ಲಿ ಸುದ್ದಿ ಏನಿದೆ ಅಂತಂದರೆ, WHO ಹೇಳುತ್ತೆ ನೆಗ್ಲೆಕ್ಟೆಡ್ ಟ್ರಾಪಿಕಲ್ ಡಿಸೀಸಸ್ ಅಂತ ಏನಿದ್ದಾವೆ ಅವುಗಳ ಬಗ್ಗೆ ನಮ್ಮ ಫೋಕಸ್ ಕಡಿಮೆ ಆಗಿದೆ. ಆದ್ದರಿಂದ R&D ಆಗಿರಬಹುದು ಅಥವಾ ಮೆಡಿಸಿನ್ ಸಪ್ಲೈ ಆಗಿರ್ಬೋದು, ಇವೆಲ್ಲವನ್ನು ಕಡಿಮೆ ಆಗಿದೆ ಅಂತ ಹೇಳ್ತಾರೆ. ಈ ನೆಗ್ಲೆಕ್ಟೆಡ್ ಟ್ರಾಪಿಕಲ್ ಡಿಸೀಸಸ್ ಅನ್ನೋ ಏನಿದ್ದಾವೆ ಅವುಗಳು ಮೋಸ್ಟ್ಲಿ ಡೆವಲಪಿಂಗ್ ಮತ್ತು ಲೀಸ್ಟ್ ಡೆವಲಪ್ಡ್ ಕಂಟ್ರೀಸ್ ಮೇಲೇ ಜಾಸ್ತಿ ಬರ್ಡನ್ನ ಹಾಕ್ತವೆ. ಇದಕ್ಕೆ ಇಂಡಿಯಾ ಕೂಡ ಹೊರತಲ್ಲ. ಇಂಡಿಯಾದಲ್ಲಿ ಈ ನೆಗ್ಲೆಕ್ಟೆಡ್ ಟ್ರಾಪಿಕಲ್ ಡಿಸೀಸಸ್ ಏನಿದ್ದಾವೆ, ಮಲೇರಿಯಾ ಆಗಿರಬಹುದು, ಕಾಲಾ ಅಜಾರ್ಗಳಾಗಿರ್ಬೋದು, ಈ ಎಲ್ಲ ಕಾಯಿಲೆಗಳಿಂದ ಹೆಲ್ತ್ ಬರ್ಡನ್ ಜಾಸ್ತಿ ಇದೆ. ಆದ್ದರಿಂದ WHO ಹೇಳುತ್ತೆ ನಾವು ಇದರ ಕಡೆ ಒಂದು ಪಾಲಿಸಿಯನ್ನು ತಂದು ಇದರ ಕಡೆಗೆ ಕೆಲಸ ಮಾಡಬೇಕು ಅಂತ ಹೇಳುತ್ತೆ WHO. ಈ ಸುದ್ದಿಯಲ್ಲಿ WHO ತಗೊಂಡಿರೋ ಒಂದು ಡಿಸೀಸ್ ಯಾವುದು ಅಂತಂದರೆ ಸ್ನೇಕ್ ಬೈಟ್ ಆಗಿದೆ. ಈ ಒಂದು ಆರ್ಟಿಕಲಲ್ಲಿರೋ ಇನ್ಫಾರ್ಮೇಷನ್ನ ನಾವು GS3 ಎನ್ವಿರಾನ್ಮೆಂಟಲ್ಲಿ ಅಥವಾ ಪ್ರಿಲಿಮ್ಸಲ್ಲಿ ಯೂಸ್ ಮಾಡ್ಕೊಳ್ಬಹುದು.
ಸುದ್ದಿ ಏನಿದೆ ಅಂತಂದರೆ, ಈಸ್ಟರ್ನ್ ಚೈನಾದಲ್ಲಿದ್ದಂಥ ಕೆಲವೊಂದು ಫ್ಯಾಕ್ಟರಿಗಳು CFCನ ಅಂದರೆ ಕ್ಲೋರೋಫ್ಲೋರೋಕಾರ್ಬನ್ಗಳನ್ನ ರಿಲೀಸ್ ಮಾಡ್ತಿದ್ದಾವೆ. ಈ ರಿಲೀಸ್ ಮಾಡೋದು ಓಜೋನ್ ಡಿಪ್ಲೀಷನ್ಗೆ ಕಾರಣ ಆಗುತ್ತೆ, ಓಜೋನ್ ಲೇಯರ್ಗೆ ಡೈರೆಕ್ಟ್ಲಿ ಥ್ರೆಟ್ ಮಾಡ್ತಿದೆ ಅಂತ ಈ ಸುದ್ದಿ ಹೇಳ್ತಾರೆ. ಇದೇ ಹಿನ್ನೆಲೆಯಲ್ಲಿ ನಾವು ಕೆಲವೊಂದು ಎಕ್ಸ್ಟ್ರಾ ಇನ್ಫಾರ್ಮೇಷನ್ನ ನೋಡೋದಾದರೆ, ಭೂಮಿಯಲ್ಲಿ ವಾತಾವರಣ ಏನಿದೆ ಅದರ ಮೊದಲನೇ ಲೇಯರ್ ಬಂದು ಟ್ರೋಪೋಸ್ಪಿಯರ್, ಅದಾದ ಮೇಲೆ ಬರೋದು ಸ್ಟ್ರಾಟೋಸ್ಪಿಯರ್. ಈ ಸ್ಟ್ರಾಟೋಸ್ಪಿಯರಲ್ಲಿ ನಮಗೆ ಓಜೋನ್ ಲೇಯರ್ ಅನ್ನೋದು ಕಾಣುತ್ತೆ. ಈ ಓಜೋನ್ ಲೇಯರ್ದು ಕೆಲಸ ಏನಂತಂದರೆ, ಸೂರ್ಯನಿಂದ ಬರುವಂಥ ಅಲ್ಟ್ರಾ ವೈಲೆಟ್ ರೇಸ್ಗಳೇನಿದ್ದಾವೆ ಅದರೊಳಗಡೆ ಇದ್ದಂಥ ಹಾರ್ಮ್ಫುಲ್ ರೇಗಳನ್ನು ಅಥವಾ ವಿಕಿರಣಗಳನ್ನು ಇದು ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಹಾರ್ಮ್ಫುಲ್ ವೇವ್ಸ್ ಅಂತಂದರೆ UV ಒಳಗಡೆ ABC ಅಂತ ಬರ್ತವೆ. ಬಿ ಮತ್ತು ಸಿ ಏನಿದ್ದೇವೆ ಇವು ತುಂಬ ಡ್ಯಾಮೇಜನ್ನು ಮಾಡ್ತವೆ ನಮ್ಮ ಸ್ಕಿನ್ಗೆ ಮತ್ತು ನಮ್ಮ ಕಣ್ಣಿಗೆ. ಅದ್ರ ಜೊತೆಗೆ UVB ಮತ್ತು UVCಗೆ ಏನಾದರೂ ಎಕ್ಸ್ಪೋಸ್ ಆಗಿದ್ರೆ ನಮ್ಮ ಬೆಳೆಗಳು ಏನಿದ್ದಾವೆ ಅಗ್ರಿಕಲ್ಚರಲ್ಲಿ ಬೆಳೆಗಳು ಹಾನಿಯಾಗೋ ಚಾನ್ಸಸ್ ಇದೆ. ನಮ್ಮ ಭೂಮಿಯ ಸರ್ಫೇಸ್ ಮೇಲಿರುವಂಥ ಮಣ್ಣಿನಲ್ಲಿರುವಂಥ ಬ್ಯಾಕ್ಟೀರಿಯಾಗಳು ಏನಿದ್ದಾವೆ ಅವು ನಮ್ಮ ಬೆಳೆಗಳಿಗೆ ತುಂಬ ಯೂಸ್ ಆಗುವಂಥವಿರ್ತವೆ, ಅವು ಕೂಡ ಸತ್ತೋಗ್ತವೆ ಈ UVB ಮತ್ತು UVC ಏನಾದರೂ ಭೂಮಿಗೆ ಬಂದಿದ್ದೇ ಆದರೆ. ಆದ್ದರಿಂದ ಈ UVB ಮತ್ತು UVC ಏನಿದೆ ಈ ಒಂದು ಹಾರ್ಮ್ಫುಲ್ ವಿಕಿರಣಗಳನ್ನು ಈ ಒಂದು ಓಜೋನ್ ಲೇಯರ್ ಅನ್ನೋದು ಅಬ್ಸಾರ್ಬ್ ಮಾಡ್ಕೊಳ್ತಾ ಇದೆ. ಇದು ನಮಗೆ ರಕ್ಷಾ ಕವಚವಾಗಿ ನಿಂತಿದೆ. ಆದರೆ ನಾವು ಭೂಮಿಯ ಮೇಲಿಂದ ಬಿಡ್ತಾ ಇರುವಂಥ CFC HCFC ಅಥವಾ HFC ಅನ್ನೋ ಒಂದು ಏನು ಕೆಮಿಕಲ್ಸ್ನ ನಾವು ಬಿಡುಗಡೆ ಮಾಡ್ತೀವಿ, ಆ ಕೆಮಿಕಲ್ಸು ಈ ಒಂದು ಓಜೋನ್ ಲೇಯರ್ನ ಡೈರೆಕ್ಟಾಗಿ ಹೋಗಿ ಡ್ಯಾಮೇಜ್ ಮಾಡ್ತವೆ. ಯಾವ ರೀತಿ ಡ್ಯಾಮೇಜ್ ಮಾಡ್ತವೆ ಅಂತ ನೋಡೋಣ. ಮೊದಲನೆಯದಾಗಿ ನಾವು ಈ ಓಜೋನ್ ಲೇಯರ್ ಅನ್ನೋದು ಯಾವ ರೀತಿ ಆಯಿತು ಅಂತ ನೋಡೋಣ. ಓಜೋನ್ ಅಂತಂದರೆ O3 ಅಂತ ಅರ್ಥ, ಅಂದರೆ ಆಕ್ಸಿಜನ್ದು ಮೂರು ಸೇರಿಕೊಂಡು O3 ಆಗುತ್ತೆ, ಅಂದರೆ ಓಜೋನ್ ಆಗುತ್ತೆ. ಇದು ಯಾವ ರೀತಿ ಆಗುತ್ತೆ ಅಂದರೆ, O2 ಅನ್ನೋದು ನಮ್ಮ ವಾತಾವರಣದಲ್ಲಿ ಬೇಕಾದಷ್ಟು ಸಿಗುತ್ತೆ, ನೈಟ್ರೋಜನ್ ಬಿಟ್ಟರೆ ನೆಕ್ಸ್ಟ್ ಜಾಸ್ತಿ ಇರೋದೇ O2, ಅದ್ರ ಜೊತೆಗೆ O ಅನ್ನೋ ಒಂದು ಸಣ್ಣ ಮಾಲಿಕ್ಯೂಲ್ ಸೇರಿಕೊಂಡಿದ್ದೆ ಆದರೆ O3 ಆಗುತ್ತೆ, ಅಂದರೆ ಓಜೋನ್ ಆಗುತ್ತೆ. ಆದರೆ ಈ O3 ಆಗಿರಬಹುದು ಅಥವಾ ಬರೀ O ಆಗಿರ್ಬೋದು ಇನ್ಸ್ಟೇಬಲ್, ಅವು ಸ್ಟೇಬಲ್ ಆಗಿ ಇರೋದಿಲ್ಲ, ಅವು ಮತ್ತೆ ಮತ್ತೆ ರಿಯಾಕ್ಟ್ ಆಗ್ತಾನೆ ಇರ್ತವೆ. ಆದ್ದರಿಂದ O3 ಅನ್ನೋದು ಮತ್ತೆ ಬ್ರೇಕ್ ಆಗಿ O2 ಮತ್ತು O ಆಗುತ್ತೆ. ಈ ರೀತಿ ಫಾರ್ಮ್ ಆಗೋದು ಓಜೋನು ಮತ್ತು ಬ್ರೇಕ್ ಆಗೋದು O2 ಮತ್ತು O ಆಗಿ. ಇದು ಕಂಟಿನ್ಯೂಸ್ ಆಗಿ ನಡೀತಾ ಇರುತ್ತೆ ನಮ್ಮ ಓಜೋನ್ ಲೇಯರಲ್ಲಿ. ಈ ಕಂಟಿನ್ಯೂಸ್ ಆಗಿ ನಡೀತಾ ಇರೋದ್ರಿಂದ ಒಂದು ಲೇಯರು ನಿರ್ಮಾಣ ಆಗುತ್ತೆ, ಅಲ್ಲಿ ಓಜೋನ್ಗಳು ಜಾಸ್ತಿನೇ ಇರ್ತವೆ. ಹಂಗೆ ನೋಡಿಕೊಂಡ್ರೆ ಈ ಒಂದು ಲೇಯರ್ ನಿರ್ಮಾಣ ಆಗೋದೇನಿದೆ ಈ ಕಂಟಿನ್ಯೂಸ್ ರಿಯಾಕ್ಷನ್ಸಿಂದ, ಇದನ್ನು ನಾವು ಚಾಪ್ಸ್ಮ್ಯಾನ್ ರಿಯಾಕ್ಷನ್ ಅಂತಲೂ ಕರಿತೀವಿ. ಈ ಒಂದು ಲೇಯರು ನ್ಯಾಚುರಲ್ ಆಗಿ ದಪ್ಪನೇ ಇತ್ತು, ಆದರೆ ಮಾನವ ತನ್ನ ಆ್ಯಕ್ಟಿವಿಟೀಸಿಂದ ಏನು ರಿಲೀಸ್ ಮಾಡಿದ ಕೆಮಿಕಲ್ಸ್ನ CFCs ಮತ್ತು HCFCಗಳು, ಇದರಿಂದ ಈ ಒಂದು ಲೇಯರು ನಾಶ ಆಗಲಿಕ್ಕೆ ಶುರುವಾಯಿತು. ಯಾವ ರೀತಿ ಆಯಿತು ಅನ್ನೋದನ್ನು ನೋಡೋಣ. ನ್ಯಾಚುರಲ್ ಆಗಿ ನಮಗೆ O3 ಅನ್ನೋದು ಫಾರ್ಮ್ ಆಗಿದೆ, ಅದು ಬ್ರೇಕ್ ಆಗಿ O2 ಮತ್ತು O ಆಗುತ್ತೆ. ಈ ಸಮಯದಲ್ಲಿ ನಾವು ರಿಲೀಸ್ ಮಾಡಿದಂಥ ಕ್ಲೋರೋಫ್ಲೋರೋಕಾರ್ಬನ್ ಬಂದ್ಬಿಡುತ್ತೆ, ಅದು ಸ್ಟ್ರಾಟೋಸ್ಫಿಯರ್ಗೆ ಬಂದ ತಕ್ಷಣ ಕ್ಲೋರಿನ್ ಅನ್ನೋ ಒಂದು ಫ್ರೀ ರ್ಯಾಡಿಕಲ್ನ ರಿಲೀಸ್ ಮಾಡುತ್ತೆ. ಈ ಫ್ರೀ ರ್ಯಾಡಿಕಲ್ ಏನು ಮಾಡುತ್ತೆ ಗೊತ್ತಾ, ಇಲ್ಲಿ ಸಿಕ್ಕಿರೋ ಅಂಥ O ಅನ್ನೋ ಒಂದು ಮಾಲಿಕ್ಯೂಲ್ ಏನಿದೆ ಅದ್ರ ಜೊತೆ ಸೇರ್ಕೊಂಬಿಡುತ್ತೆ, CLO ಆಗಿ ಇದು ಕನ್ವರ್ಟ್ ಆಗುತ್ತೆ. ಈಗ O3 ಅನ್ನೋದು ಬ್ರೇಕ್ ಆಗಿಬಿಡ್ತು, ವಾಪಸ್ ಅದು O3 ಆಗ್ತಾಯಿತ್ತು ಅದಕ್ಕೆ ಬಿಟ್ಟಿದ್ರೆ, ಆದರೆ ವಾಪಸ್ ಆಗಲಿಕ್ಕೆ ಈ O ಅನ್ನೋ ಒಂದು ಸಿಂಗಲ್ ಏನಿತ್ತು ಆ ಸಿಂಗಲ್ನ ಕ್ಲೋರಿನ್ ತಕ್ಕೊಳ್ಳೋದ್ರಿಂದ ಓಜೋನ್ ಅನ್ನೋದು ಫಾರ್ಮ್ ಆಗಲ್ಲ. ಡಿಸ್ಟ್ರಕ್ಷನ್ ಅನ್ನೋದು ಆಗ್ತಾ ಇದೆ, ಅಂದರೆ ಬ್ರೇಕ್ ಅನ್ನೋದು ಆಗ್ತಾ ಇದೆ, ವಾಪಸ್ಸು ಓಜೋನ್ ಆಗ್ತಾ ಇಲ್ಲ ಅನ್ನೋದು ಕಾರಣದಿಂದ ಓಜೋನ್ ಲೇಯರ್ ಏನಿತ್ತು ಅದು ಸಣ್ಣದಾಗಿ ಆಗ್ತಾ ಬಂದು ಅದು ಓಜೋನ್ ಹೋಲ್ ಆಗಿನೂ ಕ್ರಿಯೇಟ್ ಆಗುತ್ತೆ. ಆದ್ದರಿಂದ ನಾವು ಒಂದು ಜವಾಬ್ದಾರಿಯುತ ದೇಶಗಳಾಗಿ ಗ್ಲೋಬಲಿ ಒಂದು ಕನ್ವೆನ್ಷನ್ನ ತಗೊಂಡು ಬರ್ತೀವಿ, ಅದನ್ನೇ ನಾವು ವಿಯೆನ್ನಾ ಕನ್ವೆನ್ಷನ್ ಅಂತ ಕರಿತೀವಿ. ಈ ಕನ್ವೆನ್ಷನ್ ಅಂಡರಲ್ಲಿ ಮಾಂಟ್ರಿಯಲ್ ಪ್ರೋಟೋಕಾಲ್ ಅಂತ ತಗೊಂಡು ಬರ್ತೀವಿ. ಈ ಪ್ರೋಟೋಕಾಲ್ ಪ್ರಕಾರ ಈ CFCಗಳಾಗಿರ್ಬೋದು ಅಥವಾ HCFCಗಳಾಗಿರ್ಬೋದು, ಏನು ಓಜೋನ್ ಡಿಪ್ಲೇಟಿಂಗ್ ಸಬ್ಸ್ಟ್ಯಾನ್ಸ್ಗಳು ಏನಿದ್ದಾವೆ ಇವುಗಳನ್ನು ನಾವು ಪ್ರೊಡ್ಯೂಸ್ ಮಾಡಬಾರ್ದು ಅಥವಾ ವಾತಾವರಣಕ್ಕೆ ರಿಲೀಸ್ ಮಾಡಬಾರ್ದು ಅಂತ ಮಾಂಟ್ರಿಯಲ್ ಪ್ರೋಟೋಕಾಲಲ್ಲಿ ನಾವು ಪ್ಲೆಡ್ಜ್ನ ತಗೊಂಡ್ವಿ. ಈ ಪ್ಲೆಡ್ಜ್ ತಗೊಂಡಿದ್ದು ತುಂಬ ಸಕ್ಸಸ್ಫುಲ್ ಆಯಿತು. ಇನ್ಫ್ಯಾಕ್ಟ್ ಗ್ಲೋಬಲಿ ತುಂಬ ಸಕ್ಸಸ್ಫುಲ್ ಆಗಿರೋಂಥ ಒಂದು ಪ್ರೋಟೋಕಾಲಲ್ಲಿ ಮಾಂಟ್ರಿಯಲ್ ಪ್ರೋಟೋಕಾಲ್ ಕೂಡ ಒಂದು. ನಾವು ಈ ಸುದ್ದಿಯಲ್ಲಿ ಏನು ನೋಡಿದ್ವಿ, ಈಗಲೂ ಚೈನಾ CFCನ ರಿಲೀಸ್ ಮಾಡ್ತಿದೆ ಅಂತ ನೋಡಿದ್ವಿ, ಅಂದರೆ ಇದು ನಮ್ಮ ಮಾಂಟ್ರಿಯಲ್ ಪ್ರೋಟೋಕಾಲ್ಗೆ ಥ್ರೆಟನ್ ಮಾಡುತ್ತೆ ಅಂತ ಆಯಿತು. ಇಷ್ಟು ನಮಗೆ ಈ ಸುದ್ದಿಯಿಂದ ತಿಳ್ಕೊಂಡಿದ್ದು. ನೆಕ್ಸ್ಟ್ ನಾವು ಇವತ್ತು ಏನು ಚುನಾವಣೆ ಮೇಲೆ ಎಷ್ಟೆಲ್ಲ ಡಿಸ್ಕಸ್ ಮಾಡಿದ್ವಿ ಅದಕ್ಕೋಸ್ಕರ ಕೆಲವೊಂದು UPSC ಪ್ರೀವಿಯಸ್ಲಿ ಕೇಳಿರುವಂಥ ಕ್ವೆಶನ್ಸ್ನ ನಾವು ಡಿಸ್ಕಸ್ ಮಾಡೋಣ. ಯಾಕೆ ಅಂದರೆ ಈ ಕ್ವೆಶನ್ಸು ಮತ್ತೆ ಡೈರೆಕ್ಟಾಗಿ ಪ್ರಿಲಿಮ್ಸಲ್ಲಿ ಕೇಳೋ ಚಾನ್ಸಸ್ ಇದೆ. ನಂಬರ್ 1 ಕ್ವೆಶನ್ ಬಂದು ಪಾರ್ಲಿಮೆಂಟ್ರಿ ಫಾರ್ಮ್ ಆಫ್ ಗೌರ್ಮೆಂಟ್ ಏನಿದೆ ಅದರ ಅರ್ಥದ ಬಗ್ಗೆ ಕೇಳಿದರೆ 2015. ಈ ಕ್ವೆಶನ್ಗೆ ನೀವು ಆನ್ಸರ್ನ ಪೋಸ್ಟ್ ಮಾಡ್ಬೋದು ಕಮೆಂಟ್ ಸೆಕ್ಷನಲ್ಲಿ.
ಅದಾದಮೇಲೆ ಇದು ನೆಕ್ಸ್ಟ್ ಕ್ವೆಶನ್ ಬಂದು ರಾಜ್ಯಸಭಾದಾಗಿದೆ. ನಾವು ಇಷ್ಟೊತ್ತು ಡಿಸ್ಕಸ್ ಮಾಡಿದ್ದು ಲೋಕಸಭಾ ಆಗಿರ್ಬೋದು, ಅದರ ಟರ್ಮ್ ಬಗ್ಗೆ ಆಗಿರ್ಬೋದು ನಾವು ಡಿಸ್ಕಸ್ ಮಾಡಿದ್ವಿ. ಈಗ ರಾಜ್ಯಸಭಾದ ಟರ್ಮ್ ಏನಿದೆ ಅದರ ಬಗ್ಗೆ ಈ ಕ್ವೆಶನ್ನ ಕೇಳಿದರೆ ಇದು ಈಸಿ ಇದೆ. ಜಸ್ಟ್ ಒಂದು ಪಾರ್ಲಿಮೆಂಟ್ ಬಗ್ಗೆ ನೀವು ಓದಿದ್ದೇ ಆದರೆ ಅಥವಾ ರಿವೈಸ್ ಮಾಡಿದ್ದೇ ಆದರೆ ಇದ್ರ ಬಗ್ಗೆ ಗೊತ್ತಾಗ್ಬಿಡುತ್ತೆ. ನಮ್ಮ ನೆಕ್ಸ್ಟ್ ಕ್ವೆಶನ್ ಬಂದು ಕೌನ್ಸಿಲ್ ಆಫ್ ಮಿನಿಸ್ಟರ್ ಅಥವಾ ಮಂತ್ರಿ ಮಂಡಲದ ಬಗ್ಗೆ ಆಗಿದೆ. ಈ ಮಂತ್ರಿ ಮಂಡಲ ಅನ್ನೋದು ಯಾವ ಒಂದು ಬಾಡಿಗೆ ರೆಸ್ಪಾನ್ಸಿಬಲ್ ಆಗಿರುತ್ತೆ, ರಾಜ್ಯಸಭಾಗ, ಲೋಕಸಭಾಗ, ಪ್ರೈಮ್ ಮಿನಿಸ್ಟರ್ಗ, ಪ್ರೆಸಿಡೆಂಟ್ಗ ಅಂತ. ಇಷ್ಟೊತ್ತಿಗೆ ನಿಮ್ಗೆ ಆಲ್ರೆಡಿ ಆನ್ಸರ್ ಮನಸ್ಸಿಗೆ ಹೊಳೆದಿರಬಹುದು. ನೆಕ್ಸ್ಟ್ ಕ್ವೆಶನ್ ಬಂದು ಪ್ರೈಮ್ ಮಿನಿಸ್ಟರ್ ಬಗ್ಗೆ ಆಗಿದೆ. ಈ ಕ್ವೆಶನ್ಗೂ ಕೂಡ ನೀವು ಓದ್ಬಿಟ್ಟು ಅದಾದಮೇಲೆ ಈ ಕ್ವೆಶನ್ನ ನೋಡಿ ಆನ್ಸರ್ ಮಾಡಿ. ಈ ಕ್ವೆಶನ್ ಕೂಡ ಪ್ರೈಮ್ ಮಿನಿಸ್ಟರ್ ಬಗ್ಗೆನೇ ಇದೆ. ಪ್ರೈಮ್ ಮಿನಿಸ್ಟರ್ ಏನಾದರೂ ಅಪ್ಪರ್ ಹೌಸ್ ಅಂತಂದರೆ ರಾಜ್ಯಸಭಾದಿಂದ ಬಂದಿದ್ದೆ ಆದರೆ ಏನಾಗುತ್ತೆ ಅನ್ನೋದ್ರ ಬಗ್ಗೆ ಕೆಲವೊಂದು ಆಪ್ಷನ್ಸ್ನ ಕೊಟ್ಟಿದ್ದಾರೆ, ನಿಮಗೆ ನೋಡಿದ ತಕ್ಷಣ ಆನ್ಸರ್ ಗೊತ್ತಾಗ್ಬಿಡುತ್ತೆ. ಕೊನೆಗೆ ಬಂದು ನಮ್ಮ ನಿನ್ನೆಯ ಪ್ರಶ್ನೆ ಏನಿತ್ತು, ಇಂಟರ್ನ್ಯಾಷನಲ್ ಸೋಲಾರ್ ಅಲಯನ್ಸ್ ಬಗ್ಗೆ, ಆ ಪ್ರಶ್ನೆಗೆ ಉತ್ತರವನ್ನು ನಾವು ನೋಡೋದಾದರೆ ಇಂಟರ್ನ್ಯಾಷನಲ್ ಸೋಲಾರ್ ಅಲಯನ್ಸ್ ಅನ್ನೋದು UNFCCC ಕಾನ್ಫರೆನ್ಸಲ್ಲೇ ಆಗಿದ್ದು ಅಂತ ನಮಗೆ ಗೊತ್ತು. ಆದ್ದರಿಂದ ಮೊದಲನೇ ಸ್ಟೇಟ್ಮೆಂಟ್ ಕರೆಕ್ಟ್ ಆಗಿದೆ. ಅದಾದಮೇಲೆ ನಮಗೆ ಇಂಟರ್ನ್ಯಾಷನಲ್ ಸೋಲಾರ್ ಅಲಯನ್ಸಲ್ಲಿ ಯಾವ ಯಾವ ಮೆಂಬರ್ಸ್ ಬರ್ತವೆ ಅಂತ ನಾವು ನೋಡಿದ್ವಿ. ಟ್ರಾಪಿಕ್ ಆಫ್ ಕ್ಯಾನ್ಸರಿಂದ ಹಿಡಿದು ಟ್ರಾಪಿಕ್ ಆಫ್ ಕ್ಯಾಪ್ರಿಕಾನ್ ನಡುವೆ ಏನು ದೇಶಗಳಿದ್ದಾವೆ, ಆ ದೇಶಗಳಿಗೆ ಸೂರ್ಯನ ಬೆಳಕು ಜಾಸ್ತಿ ಬೀಳೋದ್ರಿಂದ ಅವರು ಸೋಲಾರ್ ಪವರ್ನ ಪ್ರೊಡ್ಯೂಸ್ ಮಾಡಬಹುದು ಅಂತ ಜೊತೆಗೆ ಬಂದಿರೋ ಅಲಯನ್ಸು ಈ ಇಂಟರ್ನ್ಯಾಷನಲ್ ಸೋಲಾರ್ ಅಲಯನ್ಸು. ಆದ್ದರಿಂದ ಈ ಸ್ಟೇಟ್ಮೆಂಟಲ್ಲಿ ಏನು ಹೇಳಿದರೆ, ಆಲ್ ಮೆಂಬರ್ಸ್ ಆಫ್ ದಿ ಯುನೈಟೆಡ್ ನೇಷನ್ಸ್ ಅಂತ ಹೇಳಿದರೆ ಅದಕ್ಕೆ ಈ ಸ್ಟೇಟ್ಮೆಂಟ್ ರಾಂಗ್ ಆಗುತ್ತೆ. ಓನ್ಲಿ ಯಾವ್ಯಾವ ಕಂಟ್ರಿಗಳಿದ್ದಾವೆ ಹೇಳಿ, ಟ್ರಾಪಿಕ್ ಆಫ್ ಕ್ಯಾನ್ಸರಿಂದ ಟ್ರಾಪಿಕ್ ಆಫ್ ಕ್ಯಾಪ್ರಿಕಾನ್ ಮಧ್ಯದಲ್ಲಿ ಬರುವಂಥ ದೇಶಗಳು ಮಾತ್ರನೇ ಇದ್ದಾವೆ. ಆದ್ದರಿಂದ ಕೊನೆ ಆನ್ಸರ್ ಬಂದುಬಿಟ್ಟು ಎ ಆಗುತ್ತೆ, ಅಂದರೆ ಒನ್ ಓನ್ಲಿ ಆಗುತ್ತೆ. ಅದಾದಮೇಲೆ ನಾವು ಮೇನ್ಸ್ ರಿಲೇಟೆಡ್ ಒಂದು ಕ್ವೆಶನನ್ನು ಕೊಟ್ಟಿದ್ದೀವಿ. 2016 ಮೇನ್ಸ್ GS ಪೇಪರ್ 2 ಅಲ್ಲಿ UPSC ಈ ಕ್ವೆಶನ್ನ ಕೇಳಿತ್ತು. ಏನರ ಬಗ್ಗೆ ಇದಿದೆ ಅಂತಂದರೆ, ಪಾರ್ಟಿ ಸಿಸ್ಟಮ್ ಏನಿದೆ ಅದ್ರ ಬಗ್ಗೆ, ಅದು ಬೆಳೆದು ಬಂದಿರೋವಂಥ ದಾರಿ ಬಗ್ಗೆ ಇದೆ ಈ ಕ್ವೆಶನು. ನಮಗೆ ಗೊತ್ತಿರೋ ಹಾಗೆ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಅನ್ನೋದು ಸ್ಟಾರ್ಟಿಂಗಲ್ಲಿ ಒನ್ ಪಾರ್ಟಿ ರೂಲ್ ಅನ್ನೋ ಥರ ಮಾಡಿಬಿಟ್ಟಿತ್ತು ಇಂಡಿಯಾದಲ್ಲಿ. ಇಂಡಿಯನ್ ಪಾಲಿಟಿಯಲ್ಲಿ ಇದ್ದಂಥ ಒನ್ ಆ್ಯಂಡ್ ಓನ್ಲಿ ಮೇಜರ್ ಪಾರ್ಟಿ ಅನ್ನೋದು ಅವಾಗ INCನೇ ಆಗಿತ್ತು. ಅದಾದಮೇಲೆ ನೆಕ್ಸ್ಟ್ ಬರೋದು ಕೋಲಿಷನ್ ಫಾರ್ಮ್ ಆಫ್ ಗೌರ್ಮೆಂಟ್ಗಳು ಬರ್ತಾ ಹೋಗ್ತವೆ. ಅದಾದಮೇಲೆ ಇವತ್ತು ಏನು ಬಂದಿದೆ, ಮೆಜಾರಿಟಿ ನಾನ್ ಕಾಂಗ್ರೆಸ್ ಪಾರ್ಟಿ ಏನು ಹುಟ್ಕೊಂಡು ಇವತ್ತು ಈ ಮಟ್ಟಿಗೆ ಬೆಳೆದಿದೆ, ಅಲ್ಲಿವರೆಗೂ ತಂದು ನೀವು ಈ ಆನ್ಸರ್ನ ಬರಿಬೋದು. INCಯಿಂದ ಶುರು ಮಾಡಿ ಇಲ್ಲಿ ತನಕ ತಂದು ಎಂಡ್ ಮಾಡ್ಬೋದು. ಇದಕ್ಕೆ ಆನ್ಸರ್ ಬರೆದು ನೀವು ಕಮೆಂಟ್ ಸೆಕ್ಷನಲ್ಲಿ ಹಾಕಿ. ಇಲ್ಲಿಗೆ ನಮಗೆ ಇವತ್ತಿನ ಎಲ್ಲ ಸುದ್ದಿಗಳು ಮುಗಿದು. ಥ್ಯಾಂಕ್ ಯು ಫಾರ್ ವಾಚಿಂಗ್.